ನಮಸ್ಕಾರ ವೀಕ್ಷಕರೇ, ಮಣಿಪಾಲ್ ಆಸ್ಪತ್ರೆ ಹಾಗೂ ಮೆಡಿಕಲ್ ಕಾಲೇಜು ಅರ್ಪಿಸುವ ಆರೋಗ್ಯ ಚಿಂತನ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಪಿತ್ತಕೋಶದಲ್ಲಿ ಕಲ್ಲಿನ ಸಮಸ್ಯೆಗಳ ಕುರಿತು ಮಾತನಾಡಲು ನಮ್ಮ ಜೊತೆ ಇಬ್ಬರು ಡಾಕ್ಟರ್ಸ್ ಇದ್ದಾರೆ. ಡಾಕ್ಟರ್ ಅಫ್ರೋಜ್ ಖಾನ್ ಎಫ್ ಐರಾಣಿ, ಸಹ ಪ್ರಾಧ್ಯಾಪಕರು, ಜನರಲ್ ಶಸ್ತ್ರ ವಿಭಾಗ, ಮಣಿಪಾಲ್ ಕಾಲೇಜ್ ಆಫ್ ಹೆಲ್ತ್ ಪ್ರೊಫೆಷನ್ಸ್, ಮಣಿಪಾಲ್ ಉನ್ನತ ಶಿಕ್ಷಣ ಅಕಾಡೆಮಿ, ಮಣಿಪಾಲ. ಮತ್ತೊಬ್ಬರು ಡಾಕ್ಟರ್ ನವೀನ್, ಅಸಿಸ್ಟೆಂಟ್ ಪ್ರೊಫೆಸರ್. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಥ್ಯಾಂಕ್ ಯು. ಈಗ ಪಿತ್ತಕೋಶದಲ್ಲಿ ಕಲ್ಲು ಉಂಟಾಗುವುದು ಇಂದು ಸಾಮಾನ್ಯವಾಗಿದೆ. ಇದಕ್ಕೆ ಕಾರಣಗಳು ಹಲವು ಇರುತ್ತೆ. ಆದರೆ ಈ ಸಮಸ್ಯೆಯ ಮತ್ತು ಅದರ ಪರಿಹಾರದ ಬಗೆಗಿನ ಹೆಚ್ಚಿನ ಮಾಹಿತಿ ಸಾಮಾನ್ಯ ಜನರಿಗೆ ಗೊತ್ತಿರಲ್ಲ. ಹಾಗಾಗಿ ಈ ಕುರಿತು ಇಂದು ಮಾತನಾಡುವ. ಮೊದಲನೇದಾಗಿ ಸರ್, ಈಗ ಪಿತ್ತಕೋಶ ಎಂದರೇನು? ಬಾಡಿಯಲ್ಲಿ ಒಂದು ಪಿತ್ತಕೋಶ ಎಂಬ ಒಂದು ಅಂಗ ಇರುತ್ತೆ ಅಂತಲೂ ಸಾಮಾನ್ಯ ಜನರು ಕೆಲವರಿಗೆ ಗೊತ್ತಿರಲ್ಲ. ಹಾಗಾಗಿ ಈ ಪಿತ್ತಕೋಶ ಎಂದರೇನು? ಪಿತ್ತಕೋಶ ಅಂದರೆ ಒಂದು ಆರ್ಗನ್ ಇದು. ಅದು ಎಲ್ಲಿರುತ್ತಂದರೆ ಹೊಟ್ಟೆದು ರೈಟ್ ಭಾಗದಲ್ಲಿ, ಮೇಲಿನ ಭಾಗದಲ್ಲಿ, ರೈಟ್ ಸೈಡಲ್ಲಿ ಇರುತ್ತೆ. ಇದು ಇದು ಲಿವರ್ ಇರುತ್ತಲ್ಲ, ಲಿವರಿಂದ ಕೆಳಗಡೆ ಭಾಗದಲ್ಲಿ ಇದು ಅಲ್ಲಿ ಒಂದು ಲೊಕೇಟೆಡ್ ಆಗಿರುತ್ತೆ. ಸೊ ಇದು ಅಲ್ಲಿ ಏನಾದರೂ ಸ್ಟೋನ್ ಆದಾಗ ಅದು ನೋವು ಬರೋದು ಅದೆಲ್ಲ ಅಲ್ಲಿ ಈ ಥರ ಲಕ್ಷಣಗಳೆಲ್ಲ ಕಾಣಿಸ್ಕೊಳ್ಳುತ್ತೆ. ಓಕೆ ಸರ್. ಸೊ ಅದು ಲೊಕೇಶನ್ ಅಂದರೆ ಎಲ್ಲಿರುತ್ತಂದರೆ ಹೊಟ್ಟೆದು ಅಪ್ಪರ್ ಪಾರ್ಟ್ ಆಫ್ ದ ಅಬ್ಡಮನ್ ಅಂತ ಹೇಳ್ತೇವೆ, ಲಿವರ್ ಕೆಳಗಡೆ ಅಲ್ಲಿ ಅದು ಲೊಕೇಶನ್ ಅಲ್ಲಿ ಇರುತ್ತೆ. ಓಕೆ ಸರ್. ಮತ್ತೆ ಈಗ ನವೀನ್ ಸರ್ ಹೇಳುವುದಾದ್ರೆ, ಈಗ ಇದರ ಕಾರ್ಯಗಳು ಯಾವ ರೀತಿ ಇರುತ್ತೆ? ಸೊ ನಾರ್ಮಲಿ ಈಗ ಪಿತ್ತಕೋಶ ಅಂದರೆ ಹೆಸರಿನ ಪ್ರಕಾರ ಪಿತ್ತಕೋಶದಲ್ಲಿ ಪಿತ್ತವು ಅಲ್ಲಿ ಪಿತ್ತ ಶೇಖರಣೆ ಆಗುತ್ತದೆ. ಸೊ ಪಿತ್ತ ಏನಿದೆ ಅದು ಲಿವರ್ ಅಂತ ಹೇಳ್ತೀವಿ, ಯಕೃತ್ ಅಂತ ಹೇಳ್ತೀವಿ. ಯಕೃತ್ತಿಂದ ಉತ್ಪತ್ತಿಯಾದ ಲಿವರು ಇದು ಪಿತ್ತ. ಸೊ ಪಿತ್ತದ ಕೋಶದಲ್ಲಿ ಬಂದು ಅಲ್ಲಿ ಸಂಗ್ರಹಣೆ ಆಗುತ್ತೆ. ಸೊ ರಿಸರ್ವೈರ್ ಆಗಿ ಅಂತ ಹೇಳ್ತೀವಿ, ಸ್ಟೋರೇಜ್ ಫಂಕ್ಷನ್ ಅಂತ ಹೇಳ್ತೀವಿ ನಾವು. ಅದು ಅಲ್ಲಿ ಬಂದು ಎಲ್ಲ ಸಂಗ್ರಹಣೆ ಆಗುತ್ತೆ ಪಿತ್ತ. ಮತ್ತು ನಾವೀಗ ಯಾವಾಗ ಬೇಕಾಗುತ್ತೆ ಆ ಸಂದರ್ಭದಲ್ಲಿ ಪಿತ್ತಕೋಶದಿಂದ ಪಿತ್ತವು ರಿಲೀಸ್ ಆಗುತ್ತೆ. ಸೊ ಈಗ ಖಾಲಿ ಹೊಟ್ಟೆಯಲ್ಲಿ ಇರ್ತೇವೆ, ಖಾಲಿ ಹೊಟ್ಟೆಯಲ್ಲಿ ಇದ್ದಾಗ ಆವಾಗ ಈ ಪಿತ್ತ ಏನಿದೆ ಅದು ಜೀರ್ಣ ಆಗಲಿಕ್ಕೆ ಬೇಕಾಗುತ್ತೆ. ಸೊ ಪಿತ್ತ ಈಗ ನಾವು ಸೇವಿಸಿದ ಆಹಾರ ಎಲ್ಲ, ಸೊ ಅದು ಜೀರ್ಣ ಆಗಲಿಕ್ಕೆ, ಸೊ ಪಿತ್ತದು ಊಟ ಮಾಡಿದ ನಂತರ ಸೊ ರಿಲೀಸ್ ಆಗುತ್ತೆ ಅದು. ಸೊ ಖಾಲಿ ಹೊಟ್ಟೆಯಲ್ಲಿ ಇದ್ದಾಗ ಅದೆಲ್ಲ ಪಿತ್ತಕೋಶದಲ್ಲಿ ಶೇಖರಣೆ ಆಗಿರುತ್ತೆ, ರಿಲೀಸ್ ಆಗೋದಿಲ್ಲ ಆ ಟೈಮಲ್ಲಿ ಖಾಲಿ ಹೊಟ್ಟೆಯಲ್ಲಿ. ಸೊ ಈಗ ನಾವು ಆಹಾರ ಯಾವಾಗ ಸೇವಿಸ್ತೇವೆ ಆ ಸಂದರ್ಭದಲ್ಲಿ, ಸೊ ಕಿಣ್ವಗಳು ಅಂತ ಹೇಳ್ತೀವಿ, ಸೊ ಆ ಹೊಟ್ಟೆಯಲ್ಲಿ ಎನ್ಝೈಮ್ಸ್ ಅಂತ ಹೇಳಿ ಇರುತ್ತೆ, ಕಿಣ್ವಗಳು. ಆ ಕಿಣ್ವಗಳು ಉತ್ಪತ್ತಿಯಿಂದ ಆ ಸ್ಟಿಮುಲಸ್ ಅಂತ ಹೇಳ್ತೀವಿ, ಆ ಸ್ಟಿಮುಲಸ್ನ ಮುಖಾಂತರ ಪಿತ್ತವು ಸಣ್ಣ ಕರಳಿಗೆ ರಿಲೀಸ್ ಆಗುತ್ತೆ. ಆ ಬಿಡುಗಡೆ ಆದಾಗ ಆ ಪಿತ್ತವು ಡೈಜೆಷನಲ್ಲಿ ಜೀರ್ಣ ಆಗಕ್ಕೆ, ಸೇವಿಸಿದ ಆಹಾರ ಜೀರ್ಣ ಆಗಕ್ಕೆ ಸಹಾಯ ಮಾಡುತ್ತದೆ ಒಂದು ಅದು. ಸೊ ಒಂದು ಸ್ಟೋರೇಜ್ ಫಂಕ್ಷನ್ ಅಂತ, ಇನ್ನೊಂದು ಆ ಪಿತ್ತ ಯಾವಾಗ ಯಾವ ಸಂದರ್ಭದಲ್ಲಿ ಬೇಕೋ ಆ ಸಂದರ್ಭದಲ್ಲಿ ಬಿಡುಗಡೆ ಮಾಡುವ ಅದು ಒಂದು ಕಾರ್ಯ ಅದು ಮಾಡುತ್ತೆ. ಮೂರನೇದು, ಸೊ ಪಿತ್ತದಲ್ಲಿ ಈಗ ಯಕೃತ್ತಿಂದ ಏನು ಪಿತ್ತ ಉತ್ಪತ್ತಿ ಆಗುತ್ತೆ ಆ ಪಿತ್ತ ಭಾಳನೇ ತೆಳುವಾಗಿರುತ್ತೆ, ನೀರಿನಂಶ ಅದರಲ್ಲಿ ತುಂಬಾ ಇರುತ್ತೆ. ಸೊ ಆ ನೀರಿನಂಶವನ್ನೆಲ್ಲ ಹೀರ್ಕೊಂಡು ಪಿತ್ತವನ್ನು ಗಟ್ಟಿಯಾಗಿ ಮಾಡುತ್ತದೆ ಈ ಪಿತ್ತಕೋಶದಲ್ಲಿ. ಸೊ ಈ ಮೂರು ಅದರ ಕಾರ್ಯಗಳು. ಓಕೆ ಸರ್. ಈಗ ಪಿತ್ತಕೋಶದಲ್ಲಿ ಪಿತ್ತ ಕಲ್ಲು ಅಂತ ಹೇಳ್ತಾರೆ, ಈ ಪಿತ್ತ ಕಲ್ಲು ಎಂದ್ರೆ? ಪಿತ್ತಕಲ್ಲಂದರೆ ಅಲ್ಲಿ ಏನಾಗುತ್ತಂದರೆ, ಇದು ಏನು ನವೀನ್ ಹೇಳಿದ್ರೆ ಇವಾಗ, ಅಲ್ಲಿ ಕೊಲೆಸ್ಟ್ರಾಲ್ ಅಂತ ಬಾಡಿಯಲ್ಲಿರುತ್ತೆ. ಸೊ ಕೊಲೆಸ್ಟ್ರಾಲು ಬಾಡಿಯಲ್ಲಿ ಇನ್ಸಾಲಿಬಲ್ ಆಗಿ ಅದನ್ನು ಪಿತ್ತದಲ್ಲಿ ಮೇಂಟೈನ್ ಆಗಿರುತ್ತೆ. ಸೊ ಆ ಥರ ಅವಾಗ ಏನಾಗುತ್ತಂದರೆ ಅದು ಇನ್ಸಾಲಿಬಲ್ ಫಾರ್ಮಲ್ಲಿ, ಅದನ್ನು ಸಾಲಿಬಲ್ ಫಾರ್ಮಲ್ಲಿ ಇಡೋದು ಕೊಲೆಸ್ಟ್ರಾಲಲ್ಲಿ, ಅದು ಫಾಸ್ಫೋಲಿಪಿಡ್ಸ್ ಅಂತ ಹೇಳಿ ಅದು ಒಂದು ಅಲ್ಲಿ ಇದು ಅಲ್ಲಿ ಇದಿರುತ್ತೆ ಅಲ್ಲಿ ಬೈಲಲ್ಲಿ ಅದು ಒಂದು ಕಾಂಪೊನೆಂಟ್. ಸೊ ಅದು ಫಾಸ್ಫೋಲಿಪಿಡ್ಸ್ ಮತ್ತು ಕೊಲೆಸ್ಟ್ರಾಲ್ ಅದು ಇಂಬ್ಯಾಲೆನ್ಸ್ ಆದಾಗ, ಫಾಸ್ಫೋಲಿಪಿಡ್ಸ್ ಕಡಿಮೆ ಆದಾಗ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಏನಾಗುತ್ತಂದರೆ ಆವಾಗ ಪಿತ್ತ ಇರುತ್ತಲ್ಲ ಅದರಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿಬಿಟ್ಟು ಕೊಲೆಸ್ಟ್ರಾಲ್ ಸ್ಟೋನ್ಸ್ ಆ ಥರ ಎಲ್ಲ ಫಾರ್ಮ್ ಆಗುತ್ತೆ ಒಂದು. ಮತ್ತು ಬೇರೆ ಕಡೆದ ಸ್ಟೋನ್ಸ್ನು ಬೇರೆ ಥರ ಸ್ಟೋನ್ಸ್ನ ಇರುತ್ತೆ ಇಲ್ಲಂತಿಲ್ಲ, ಕೊಲೆಸ್ಟ್ರಾಲ್ ಸ್ಟೋನ್ಸ್ ಅಂತ ಹೇಳಿ ಅಲ್ಲಿ ಒಂದು ಯೆಲ್ಲೋ ಕಲರ್ಡ್ ಸ್ಟೋನ್ಸ್ ಈ ಥರ ಅಲ್ಲೇ ಫಾರ್ಮ್ ಆಗುತ್ತೆ. ಸೊ ಮತ್ತು ಇನ್ನೊಂದು ಇದರಲ್ಲಿ ಪಿಗ್ಮೆಂಟ್ ಸ್ಟೋನ್ಸ್ ಅಂತ ಹೇಳ್ತೀವಿ. ಪಿಗ್ಮೆಂಟ್ ಸ್ಟೋನ್ಸ್ ಅಂತ ಅಂದರೆ ನಿಮ್ಮದು ಬಾಡಿಯಲ್ಲಿ ಬಿಲಿರುಬಿನ್ ಇರುತ್ತಲ್ಲ ಅದು ಹಿಮೋಗ್ಲೋಬಿನ್ ಇರುತ್ತೆ. ಸೊ ಅದು ಹಿಮೋಗ್ಲೋಬಿನ್ ತುಂಬ ಅಲ್ಲಿ ಬ್ರೇಕ್ಡೌನ್ ಆದಾಗ ಆವಾಗ ಏನಾಗತ್ತಂದರೆ ಹಿಮೋಗ್ಲೋಬಿನ್ ಒಂದು ಕ್ಯಾಲ್ಶಿಯಂ ಜೊತೆಗೆ ಬೈಂಡ್ ಆಗಿಬಿಟ್ಟು ಬಿಲಿರುಬಿನ್ ಅಂತ ಪ್ರೊಡ್ಯೂಸ್ ಆಗುತ್ತೆ, ಜಾಸ್ತಿಯಾಗಿ ಬಿಲಿರುಬಿನ್ ಪ್ರೊಡ್ಯೂಸ್ ಆಗಿಬಿಟ್ಟು ಆವಾಗ ಏನಾಗತ್ತಂದರೆ ಅದು ಬಿಲಿರುಬಿನ್ ಒಂದು ಕ್ಯಾಲ್ಶಿಯಂ ಜೊತೆಗೆ ಬೈಂಡ್ ಆಗಿಬಿಟ್ಟು ಕ್ಯಾಲ್ಶಿಯಂ ಬಿಲಿರುಬಿನೇಟ್ ಸ್ಟೋನ್ಸ್ ಅಂತ ಹೇಳ್ತೇವೆ. ಸೊ ಆ ಥರ ಆದಾಗ ಪಿಗ್ಮೆಂಟ್ ಸ್ಟೋನ್ಸ್ ಕೂಡ ಫಾರ್ಮ್ ಆಗುತ್ತೆ. ಸೊ ಪಿತ್ತಕೋಶದಲ್ಲಿ ಅದು ಎರಡು ಮೂರು ಟೈಪ್ ಆಫ್ ಸ್ಟೋನ್ಸ್ ಇರುತ್ತೆ, ಒಂದು ಕೊಲೆಸ್ಟ್ರಾಲ್ ಸ್ಟೋನ್ಸ್, ಸೆಕೆಂಡ್ ಒಂದು ಪಿಗ್ಮೆಂಟ್ ಸ್ಟೋನ್ಸ್, ಸೆಕೆಂಡ್ ಥರ್ಡ್ ಟೈಪ್ ಆಫ್ ಸ್ಟೋನ್ಸ್ ಕೂಡ ಕಾಣಿಸ್ಕೊಳ್ಳುತ್ತೆ, ಅದು ಪಿತ್ತ ಬಳ್ಳಿಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಪಿತ್ತ ಬಳ್ಳಿಯಲ್ಲಿ ಏನಂದರೆ ಅದು ನಿಮ್ಮದು ಇದಿರುತ್ತಲ್ಲ ಅದು ಸಿ ಬಿ ಡಿ ಅಂತ ಹೇಳ್ತೇವೆ. ಸೊ ಸಿ ಬಿ ಡಿ ಅಲ್ಲಿ ಆವಾಗ ಅದು ಅಲ್ಲಿ ಫಾರ್ಮ್ ಆಗುತ್ತೆ. ಅದು ಯಾವಾಗ ಫಾರ್ಮ್ ಆಗುತ್ತಂದರೆ ಅಲ್ಲಿ ಏನಾದರೂ ಸ್ಟೆಂಟ್ ಹಾಕಿರ್ತೀವಿ,
ಇಲ್ಲಂದ್ರೆ ಅಲ್ಲಿ ಪಿತ್ತ ಬಳ್ಳಿ ಇನ್ಫೆಕ್ಷನ್ ಆಗಿರುತ್ತೆ, ಕೊಲಾಂಜೈಟಿಸ್ ಅಂತ ಹೇಳ್ತೀವಿ. ಸೊ ಆವಾಗ ಅದೆಲ್ಲ ಅಲ್ಲಿ ಫಾರ್ಮ್ ಆದಾಗ ಬ್ರೌನ್ ಸ್ಟೋನ್ಸ್ ಅಂತ ಒಂದು ಫಾರ್ಮ್ ಆಗುತ್ತೆ. ಸೊ ಅದು ಓವರ್ಆಲ್ ನೋಡಿದ್ರೆ ನಿಮಗೆ, ಸೊ ತ್ರೀ ಟೈಪ್ಸ್ ಆಫ್ ಸ್ಟೋನ್ಸಲ್ಲಿ ಕಂಡುಹಿಡಿಯುತ್ತೆ. ಒಂದು ಕೊಲೆಸ್ಟ್ರಾಲ್ ಸ್ಟೋನ್ಸ್, ಸೆಕೆಂಡ್ ಒಂದು ಪಿಗ್ಮೆಂಟ್ ಸ್ಟೋನ್ಸ್, ಥರ್ಡ್ ಒಂದು ಬ್ರೌನ್ ಸ್ಟೋನ್ಸ್ ಅಂತ ಫಾರ್ಮ್ ಆಗುತ್ತೆ. ಎಸ್. ಓಕೆ ಸರ್, ಈಗ ಪಿತ್ತಕಲ್ಲು ಸ್ಟಾರ್ಟ್ ಆಗೋದು ಹೇಗೆ, ಯಾವಾಗ ಅದು ಶುರುವಾಗುತ್ತೆ ಪಿತ್ತಕೋಶದಲ್ಲಿ ಪಿತ್ತಕಲ್ಲು? ಸೊ ಪಿತ್ತದಲ್ಲಿ ನಾರ್ಮಲ್ ಆಗಿ ಏನು ಕೊಬ್ಬಿನಾಂಶ ಅಂತ ಹೊಂದಿರುತ್ತೆ. ಈಗ ಪಿತ್ತ ಏನು ಯಕೃತ್ತಿಂದ ಉತ್ಪತ್ತಿ, ಲಿವರಿಂದ ಏನು ಉತ್ಪತ್ತಿಯಾಗಿ ಬರುತ್ತೆ ಅದು ಪಿತ್ತಕೋಶದಲ್ಲಿ ಸಂಗ್ರಹಣೆ ಆಗುತ್ತೆ. ಅದರಲ್ಲಿ ಸೊ ಕೊಲೆಸ್ಟ್ರಾಲ್ ಅಂತ ಹೇಳ್ತೀವಿ ನಾವು ಕೊಬ್ಬಿನಾಂಶ, ಅದಲ್ಲದೆ ಪಿತ್ತ ಉಪ್ಪು ಅಂತ ಹೇಳ್ತೀವಿ, ಆ ಪಿತ್ತ ಉಪ್ಪು ಮತ್ತು ಲೆಸಿಟಿನ್ ಫಾಸ್ಫೋಲಿಪಿಡ್ಸ್ ಅಂತ ಹೇಳಿದ್ವಿ, ಈ ಅಂಶಗಳೆಲ್ಲ ಇರುತ್ತೆ. ಸೊ ಇವುಗಳಲ್ಲಿ ಏರುಪೇರು ಆದಾಗ ಸ್ಟೋನ್ಸ್ ಅಂದರೆ ಕಲ್ಲುಗಳಾಗ ಸಾಧ್ಯತೆ ಇರುತ್ತೆ. ಸೊ ನಾರ್ಮಲಿ ಏನಿರುತ್ತೆ, ಈ ಕೊಲೆಸ್ಟ್ರಾಲು, ಪಿತ್ತದ ಉಪ್ಪು ಮತ್ತು ಲೆಸಿಟಿನ್ ಫಾಸ್ಫೋಲಿಪಿಡ್ಸ್ ಇವೆಲ್ಲ ಒಂದು ರೇಷ್ಯೋದಲ್ಲಿ ಸಾಮಾನ್ಯವಾಗಿ ನಾರ್ಮಲ್ ಆಗಿ ಇರುತ್ತೆ. ಇವುಗಳ ಏರುಪೇರು ಅಂದರೆ ಕೊಲೆಸ್ಟ್ರಾಲ್ ಅಂಶ, ಕೊಬ್ಬಿನಂಶ ಪಿತ್ತದಲ್ಲಿ ಜಾಸ್ತಿ ಆದಾಗ ಅಥವಾ ಪಿತ್ತದ ಉಪ್ಪು ಕಡಿಮೆ ಆದಾಗ, ಸೊ ಆ ಸಂದರ್ಭದಲ್ಲಿ ಸೊ ಸ್ಟೋನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಇದು ಯಾವಾಗ ಆಗುತ್ತೆ ಅಂತಂದರೆ, ಈಗ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಗೋದು ಅಂದರೆ ದಪ್ಪಗಿರುವವರಲ್ಲಿ ಅಥವಾ ಜಾಸ್ತಿ ಆಹಾರ ಸೇವನೆ ಮಾಡಿ ಕೊಬ್ಬಿನಾಂಶ ಜಾಸ್ತಿ ತೊಗೊಳ್ತಾ ಇರೋರು ಅಂಥವರಲ್ಲಿ ಸೊ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇರುತ್ತೆ. ಪಿತ್ತದಲ್ಲೂ ಕೂಡ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಗುತ್ತೆ ಆಗ, ಸೊ ಕಲ್ಲುಗಳಾಗೋ ಸಾಧ್ಯತೆ ಜಾಸ್ತಿ ಆಗುತ್ತೆ. ಪಿತ್ತದ ಮತ್ತು ಕೆಲವೊಂದು ಈಗ ಪ್ರಾಯ ಆದವರಲ್ಲಿ, ವೃದ್ಧರಲ್ಲಿ, ಸೊ ಅಂಥವರಲ್ಲಿ ಈ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಗ್ಬೋದು ಸಾಮಾನ್ಯವಾಗಿ ಕೆಲವರಲ್ಲಿ. ಸೊ ಆಗ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆದಾಗ ಪಿತ್ತದಲ್ಲಿ ಕಲ್ಲುಗಳು ಆಗುವ ಚಾನ್ಸಸ್ ಇರುತ್ತೆ. ಸೊ ಮತ್ತು ಪಿತ್ತದ ಉಪ್ಪು ಕೆಲವೊಮ್ಮೆ ಕೆಲವೊಂದು ಮೆಡಿಸಿನ್ಸ್ ಎಲ್ಲ ತೊಗೊಳೋದ್ರಿಂದ ಹೆಣ್ಣು ಹೆಂಗಸರಲ್ಲಿ ಸೊ ಈಸ್ಟ್ರೋಜನ್ ಅಂತ ಹಾರ್ಮೋನ್ ಇರುತ್ತೆ, ಆ ಹಾರ್ಮೋನ್ನ ಇಫೆಕ್ಟಿಂದಾಗಿ ಕೂಡ ಕೆಲವೊಮ್ಮೆ ಪಿತ್ತದ ಉಪ್ಪು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಅಥವಾ ಕೆಲವು ಮೆಡಿಸಿನ್ಸ್ ತೊಗೊಳ್ತಾರೆ, ಈಗ ಗರ್ಭ ನಿರೋಧಕ ಔಷಧಿಗಳು ಅಂತ ತೊಗೊಳ್ತಾ ಇರ್ತಾರೆ, ಸೊ ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಅಂತ ಹೇಳ್ತೀವಿ. ಮಕ್ಕಳಾಗದೇ ಇರೋ ಹಾಗೆ ಪ್ರತಿನಿತ್ಯ ಔಷಧಿಯನ್ನು ಸೇವಿಸುತ್ತಿರುತ್ತಾರೆ. ಆ ಸಂದರ್ಭದಲ್ಲಿ ಸೊ ಇವು ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಮಾಡುತ್ತೆ, ಅದರಿಂದಾಗಿ ಸೊ ಕಲ್ಲುಗಳಾಗ ಸಾಧ್ಯತೆ ಇರುತ್ತೆ. ಸೊ ಏರುಪೇರಾದಾಗ ಈ ನಾರ್ಮಲ್ ಬ್ಯಾಲೆನ್ಸ್ ಏನಿರುತ್ತೆ ಅದರಲ್ಲಿ ಇಂಬ್ಯಾಲೆನ್ಸ್ ಅಂತ ಹೇಳ್ತೀವಿ, ಅದಾದಾಗ ಸೊ ಕಲ್ಲುಗಳಾಗ ಸಾಧ್ಯತೆ ಇರುತ್ತೆ. ಓಕೆ ಡಾಕ್ಟರ್, ಈಗ ಪಿತ್ತ ಕೋಶದಲ್ಲಿ ಪಿತ್ತ ಕಲ್ಲುಗಳಂತ ಹೇಳ್ತೀರಾ, ಅದು ಎಷ್ಟು ವಿಧದಲ್ಲಿ ಇರುತ್ತೆ? ಅಲ್ಲಿ ಸ್ಟೋನ್ಸ್ ಸಿಂಗಲ್ ಸ್ಟೋನ್ ಅಂತ ಅಲ್ಲಿ ಆಗ್ಬೋದು, ಇಲ್ಲಂದ್ರೆ ಅಲ್ಲಿ ಒಂದು ಮಲ್ಟಿಪಲ್ ಸ್ಟೋನ್ಸ್ ಕೂಡ ಆಗ್ಬೋದು. ಸೊ ಒಂದು ಸಿಂಗಲ್ ಸ್ಟೋನ್ ಆದಾಗ ಅದು ಒಂದು ಅಲ್ಲಿ ಏನಾಗುತ್ತೆ ಅಂದರೆ ಸ್ಟೋನಲ್ಲಿ ಫಾರ್ಮ್ ಆದಾಗ ಅದು ಏನಾಗುತ್ತೆ ಅಂದರೆ ಅದು ಗಾಲ್ ಬ್ಲ್ಯಾಡರ್ದ ಫಂಕ್ಷನ್ ಕೂಡ ಒಂದು ಇಂಪೇರ್ ಆಗಿರುತ್ತೆ. ಸೊ ಗಾಲ್ ಬ್ಲ್ಯಾಡರ್ದ ಫಂಕ್ಷನ್ ಇಂಪೇರ್ ಆದಾಗ ಏನಾಗುತ್ತೆ, ಅದು ಫಂಕ್ಷನ್ ಏನಂದರೆ ಸ್ಟೋರೇಜ್ ಫಂಕ್ಷನ್ ಮೇನ್ ಗಾಲ್ ಬ್ಲ್ಯಾಡರ್ದು. ಸೊ ಗಾಲ್ ಬ್ಲ್ಯಾಡರ್ ಫಂಕ್ಷನ್ ಅದು ಕರೆಕ್ಟಾಗಿ ಇದಾದಾಗ ಅಲ್ಲಿ ಪಿತ್ತಕಲ್ಲು ಫಾರ್ಮ್ ಆದಾಗ ಅದು ಫಂಕ್ಷನ್ ಸರಿಯಾಗಿರಲ್ಲ. ಸೊ ಫಂಕ್ಷನ್ ಸರಿಯಾಗಿಲ್ಲ ಅಂದರೆ ಅದು ಕಾಂಟ್ರಾಕ್ಟಿಲಿಟಿ ಎಲ್ಲ ಹೋಗಿರುತ್ತೆ. ಸೊ ಒಂದು ಸ್ಟೋನ್ ಫಾರ್ಮ್ ಆಗಿಬಿಟ್ಟು ಅಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಇನ್ಫೆಕ್ಷನ್ ಆಗಿಬಿಟ್ಟು ಹಲವಾರು ಸ್ಟೋನಲ್ಲಿ ಫಾರ್ಮ್ ಆಗೋದು ಚಾನ್ಸ್ ಇರುತ್ತೆ ಒಂದು. ಸೆಕೆಂಡ್, ಅಲ್ಲಿ ಸ್ಟೋನ್ ಆಗಿರುತ್ತಲ್ಲ ಅದನ್ನು ಸ್ಟೋನು ಪಿತ್ತ ಬಳ್ಳಿ ಇರುತ್ತೆ, ಅದು ಪಿತ್ತ ಬಳ್ಳಿಯಲ್ಲಿ ಬಂದು ಅಲ್ಲಿ ಅದು ಬ್ಲಾಕ್ ಆದಾಗ ಕಾಮನ್ ಬೈಲ್ ಡಕ್ಟ್ ಅಂತ ಹೇಳ್ತೀವಿ. ಸೊ ಆವಾಗ ಬ್ಲಾಕ್ ಆದಾಗ ಪ್ರಾಬ್ಲಮ್ಸ್ನೂ ಜಾಸ್ತಿ ಆಗುತ್ತೆ. ಸೊ ಅದು ಅದು ಪ್ರಾಬ್ಲಮ್ ಆಗುತ್ತೆ. ಅದು ಪಿತ್ತ ಬಳ್ಳಿಯಲ್ಲಿ ಬ್ಲಾಕ್ ಆದಾಗ ಜಾಂಡಿಸ್ ಕೂಡ ಆಗೋದೊಂದು ಇದು ಪ್ರಾಬ್ಲಮ್ ಆಗ್ಬೋದು. ಸೆಕೆಂಡ್, ಥರ್ಡ್ ಥಿಂಗ್ ಏನಾಗುತ್ತೆ ಅಂದರೆ ಅಲ್ಲಿ ಸ್ಟೋನ್ ಇರುತ್ತಲ್ಲ ಅದು ಗಾಲ್ ಬ್ಲ್ಯಾಡ್ರಿಂದ ಮ್ಯೂಕೋಸ ಅಂತ ಲೈನಿಂಗ್ ಇರುತ್ತೆ, ಗಾಲ್ ಬ್ಲ್ಯಾಡ್ರದ್ದು ಲೈನಿಂಗ್, ಅದನ್ನು ಅಲ್ಲಿ ಇನ್ಫ್ಲಮೇಷನಲ್ಲಿ ಬ್ರೇಕ್ ಆದಾಗ ಅದು ಲೈನಿಂಗ್ ಬ್ರೇಕ್ ಆದಾಗ ಏನಾಗುತ್ತಂದರೆ ಅಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಕೋಲಿಸಿಸ್ಟೈಟಿಸ್ ಅಂತ ಹೇಳ್ತೀವಿ. ಕೋಲಿಸಿಸ್ಟೈಟಿಸ್ ಆದಾಗ ಅಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಇನ್ಫೆಕ್ಷನ್ ಆದಾಗ ಅದೆಲ್ಲ ಫ್ಲೂಯಿಡ್ ಆಚೆ ಬರುತ್ತೆ. ಸೊ ಅದರಲ್ಲಿ ಗಾಲ್ ಬ್ಲ್ಯಾಡರ್ ಪಕ್ಕದಲ್ಲಿ ಅದೆಲ್ಲ ಫ್ಲೂಯಿಡ್ ಅಕ್ಯುಮುಲೇಟ್ ಆದಾಗ ಪೇಷಂಟಿಗೆ ವಾಂತಿ ಆಗೋದು, ಜ್ವರ ಬರೋದು, ಹೊಟ್ಟೆ ನೋವು ಬರೋದು, ಆ ಥರ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ. ಸೊ ಸ್ಟೋನ್ ಆದಾಗ ಇನಿಷಿಯಲಿ ಸ್ಟಾರ್ಟ್ ಆಗೋದು ಜಸ್ಟ್ ಒಂದು ನೋವು ಥರ ಸ್ಟಾರ್ಟ್ ಆಗುತ್ತೆ, ಆಮೇಲೆ ಏನಾಗುತ್ತೆ ಅಂದರೆ ಒಂದು ವಾಂತಿ ಆಗೋದು ಮತ್ತು ಪದೇ ಪದೇ ಹೊಟ್ಟೆ ನೋವು ಬರೋದು. ಸೊ ಹಾಗೆ ಡಿಸೀಸ್ ಪ್ರೋಗ್ರೆಸ್ ಆದಾಗ ಏನಾಗುತ್ತೆ ಅಂದರೆ ಪದೇ ಪದೇ ಅಲ್ಲಿ ಒಂದು ಇನ್ಫ್ಲಮೇಷನ್ ಆದಾಗ ಇದು ಸಿವಿಯರಿಟಿ ಜಾಸ್ತಿ ಹಾಕ್ಕೊಂಡು ಹೋಗುತ್ತೆ. ಸೊ ಅಕ್ಯೂಟ್ ಕೊಲೆಸಿಸ್ಟೈಟಿಸ್ ಇದ್ದಿದ್ದು ಕ್ರಾನಿಕ್ ಅಂತ ಆಗುತ್ತೆ, ಆವಾಗ ಅದು ಸೀರಿಯಲ್ ಆಫ್ ಚೇಂಜಸ್ಸಲ್ಲಿ ಆಗುತ್ತೆ. ಇನಿಷಿಯಲಿ ಸ್ಟಾರ್ಟ್ ಆದಾಗ ಏನಾಗುತ್ತೆ, ಒಂದು ಜಸ್ಟ್ ಇನ್ಫ್ಲಮೇಷನ್ ಇದ್ದಿದ್ದು ಅದು ಗಾಲ್ ಬ್ಲ್ಯಾಡರ್ ವಾಲ್ ಥಿಕ್ ಹಾಕ್ಕೊಂಡು ಹೋಗುತ್ತೆ. ಸೊ ಕ್ರಾನಿಕ್ ಆದಾಗ ಅಲ್ಲಿ ಒಂದು ಥಿಕ್ನೆಸ್ ಹಾಕೊಂಡ್ಬಿಟ್ಟು ಅದು ಹಲವಾರು ಪ್ರಾಬ್ಲಮ್ಗಳಿಗೆಲ್ಲ ಬಂದು ಅಲ್ಲಿ ಇದಾಗೋದು ಒಂದು ಚಾನ್ಸ್ ಇರುತ್ತೆ. ಇದು ಸೇಮ್ ಸಂದರ್ಭದಲ್ಲಿ ನಾ ಮುಂಚೆ ಹೇಳಿದೆ ತ್ರೀ ಟೈಪ್ಸ್ ಆಫ್ ಸ್ಟೋನ್ಸ್ ಅಂತ ಹೇಳಿ, ಇದು ತ್ರೀ ಟೈಪ್ಸ್ ಆಫ್ ಸ್ಟೇಮ್ ಸ್ಟೋನ್ಸ್ ಕೂಡ ಈ ಥರ ಒಂದು ಇದು ಆಗಬಹುದು. ಹಾಂ, ಮತ್ತೆ ಈ ಥರ. ಓಕೆ ಓಕೆ ಸರ್, ಈಗ ನೀವು ಹೇಳಿದ್ರ
ಜ್ವರ ಬರುತ್ತೆ, ವಾಂತಿ ವಾಮಿಟ್ ಆಗುತ್ತೆ ಅಂತ ಎಲ್ಲ. ಹಾಗಾದ್ರೆ ಈ ಪಿತ್ತಕೋಶದಲ್ಲಿ ಪಿತ್ತ ಕಲ್ಲು ಈಗ ಇದೆ ಅಂತ ಒಂದು ಆ ರೋಗಿಗೆ ಗೊತ್ತಾಗೋಕೆ ಬೇರೆ ಯಾವ ರೀತಿಯ ಲಕ್ಷಣಗಳು ಇರುತ್ತೆ? ಸೊ ಒಂದು ಈಗ ಡಾಕ್ಟರ್ ಅಫ್ರೋಸ್ ಅವರು ಹೇಳಿದ ಹಾಗೆ ಹೊಟ್ಟೆ ನೋವು ಬಂದು ಕಾಣಿಸ್ಕೊಬೋದು. ಸೊ ಪಿತ್ತಕೋಶ ಹೊಟ್ಟೆಯ ಮೇಲ್ಗಡೆ ಭಾಗ ಬಲಗಡೆ ಭಾಗದಲ್ಲಿ ಇರುತ್ತೆ. ಸೊ ಯಕೃತ್ತಿನ ಕೆಳಗಡೆ ಇರುತ್ತೆ, ಆ ಭಾಗದಲ್ಲಿ ಹೊಟ್ಟೆ ನೋವು ಬರ್ಬೋದು. ಸೊ ಪಕ್ಕೆಯ ಕೆಳಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಆ ಹೊಟ್ಟೆ ನೋವು ಬಂದಾಗ ತೀವ್ರತೆ, ಇನ್ಫೆಕ್ಷನಿನ ತೀವ್ರತೆಯ ಮೇಲೆ ಜೋರಾಗಿ ಹೊಟ್ಟೆ ನೋವು ಬಂದಾಗ ಜ್ವರ ವಾಂತಿ ಆಗೋ ಚಾನ್ಸಸ್ ಇರುತ್ತೆ. ಕೆಲವೊಬ್ಬರಲ್ಲಿ ಆ ರೀತಿಯ ಹೊಟ್ಟೆ ನೋವು ಇರೋದಿಲ್ಲ, ಅವರಲ್ಲಿ ಕೆಲವು ಸೊ ಆಹಾರ ಸೇವನೆ ಮಾಡಿದಾಗ ಸೊ ಹೊಟ್ಟೆ ನೋವು ಕಾಣಿಸ್ಕೊಬೋದು. ಬೇರೆ ಟೈಮಲ್ಲಿ ಏನು ಯಾವುದೇ ರೀತಿಯ ಹೊಟ್ಟೆ ನೋವು ಇರೋದಿಲ್ಲ. ಆಹಾರ ಸೇವನೆ ಈ ಎಣ್ಣೆ ಪದಾರ್ಥಗಳನ್ನು ಸೇವಿಸಿದಾಗ, ಎಣ್ಣೆಯಲ್ಲಿ ಕರಿದ ಪದಾರ್ಥಗಳನ್ನು ಸೇವಿಸಿದಾಗ ಅಥವಾ ಮಾಂಸಾಹಾರ ಅಂಥದ್ದೇನಾದರೂ ಸೇವಿಸಿದಾಗ ಸೊ ಆವಾಗ ಹೊಟ್ಟೆ ನೋವು ಕಾಣಿಸ್ಕೊಬೋದು ಅವರಲ್ಲಿ. ಅಂದರೆ ಯಾವಾಗ ಪಿತ್ತದ ಕಾರ್ಯ ನಿರ್ವಹಿಸಬೇಕಾಗುತ್ತದೆ, ಪಿತ್ತಕೋಶವು ತನ್ನ ಕಾರ್ಯ ನಿರ್ವಹಿಸಬೇಕಾಗುತ್ತದೆ, ಆ ಸಂದರ್ಭದಲ್ಲಿ ಹೊಟ್ಟೆ ನೋವು ಕಾಣಿಸ್ಕೊಬೋದು ಅವರಲ್ಲಿ. ಸೊ ಇದು ಇನ್ನು ಕೆಲವು ಜನ ರೋಗಿಗಳಲ್ಲಿ ನೋಡುತ್ತೇವೆ. ಇನ್ನು ಕೆಲವರಲ್ಲಿ ಹೊಟ್ಟೆ ನೋವು ಇರೋದಿಲ್ಲ, ಈ ರೀತಿ ಸಿಂಪ್ಟಮ್ಸ್ ಲಕ್ಷಣಗಳು ಏನು ಇರೋದಿಲ್ಲ ಅವರಲ್ಲಿ. ತೇಗ್ ಬರುವಂಥದ್ದು ತುಂಬ, ಏನೋ ಅಜೀರ್ಣ ಅನಿಸೋದು, ಹೊಟ್ಟೆ ಉಬ್ಬು ಬರೋದು, ಸೊ ಆ ರೀತಿ ಆಗುತ್ತೆ. ತುಂಬಾ ತೇಗುಗಳು ಬರೋದು, ಹೊಟ್ಟೆಯಲ್ಲಿ ಎದೆ ಮತ್ತು ಹೊಟ್ಟೆಯ ಮಧ್ಯಭಾಗದಲ್ಲಿ ಸೊ ಏನೋ ಒಂದು ರೀತಿಯ ಸಂಕಟ ಅಂತ ಫೀಲ್ ಆಗುತ್ತೆ. ಸೊ ಆ ರೀತಿಯ ಲಕ್ಷಣಗಳು ಕಾಣಿಸ್ಕೊಳುತ್ತೆ ಕೆಲವೊಬ್ಬರಲ್ಲಿ. ಸೊ ಇನ್ನು ಕೆಲವೊಬ್ಬರಲ್ಲಿ ಇನ್ಫೆಕ್ಷನ್ ತುಂಬ ತೀವ್ರವಾಗಿದ್ದರೆ ಸೊ ಹೊಟ್ಟೆ ನೋವು ತುಂಬ ಸಿವಿಯರ್ ಆಗಿರುತ್ತೆ. ಸೊ ಪೇಷಂಟಿಗೂ ಕೂಡ ತೊಂದರೆ ಅದರ ಪ್ರಕಾರ ಆಗ ಚಾನ್ಸಸ್ ಇರುತ್ತೆ. ಓಕೆ ಓಕೆ ಡಾಕ್ಟರ್, ಈಗ ಯಾರಲ್ಲಿ ಪಿತ್ತಕೋಶದ ಕಲ್ಲುಗಳು ಯಾರಲ್ಲಿ ಜಾಸ್ತಿಯಾಗಿ ಕಂಡು? ಹೌದು, ಅದು ಯೂಶಲಿ 4F ಅಂತ ಹೇಳ್ತೇವೆ. ಫೀಮೇಲ್ಸಲ್ಲಿ ಜಾಸ್ತಿಯಾಗಿ ಕಂಡು ಬರುತ್ತೆ ಫೀಮೇಲ್ಸ್. ಓಕೆ, ಸೊ ದಟ್ ಈಸ್ ಒನ್ ಥಿಂಗ್. ಮೇಲ್ಸಲ್ಲಿ ಆಗಲ್ಲಂತ ಆ ಥರ ಏನಿಲ್ಲ. ಸೊ ಮೇಲ್ಸ್ ಕೂಡ ಒಂದು ಆಗಬಹುದು. ಫೀಮೇಲ್ಸಲ್ಲಿ ಹೇಗೆ ಜಾಸ್ತಿ? ಫೀಮೇಲ್ಸಲ್ಲಿ ಯಾಕೆ ಜಾಸ್ತಿ ಅಂತೇಳಿ, ಸೊ ಫಸ್ಟ್ ಫೀಮೇಲ್ ಅಂತ ಹೇಳ್ತೀವಿ, ಅದರಲ್ಲಿ ಫ್ಯಾಟಿ ಫೀಮೇಲ್ಸ್ ಅಂತ ಹೇಳ್ತೇವೆ, ಮತ್ತು ಅದರಲ್ಲಿ ಫರ್ಟೈಲ್ ಫೀಮೇಲ್ಸ್ ಅಂತ ಹೇಳ್ತೇವೆ, ಮತ್ತು ದೋಸ್ ಅರೌಂಡ್ ದ ಏಜ್ ಆಫ್ ಅರೌಂಡ್ 40, ಆ ರೀಜನಲ್ಲಿ ಅದು ಅವರಿಗೆ ಜಾಸ್ತಿ ಕಂಡು ಬರುತ್ತೆ. ಸೊ 4F ಫ್ಯಾಟಿ ಫೀಮೇಲ್ಸ್, ಫರ್ಟೈಲ್ ಫೀಮೇಲ್ಸ್ ಅವರಿಗೆಲ್ಲ ಜಾಸ್ತಿ ಕಂಡಿರುತ್ತೆ. ಯಾಕೆ ಇದು ಕಾರಣ ಅಂಥೇಳಿ, ಇದು ಕೆಲವೊಬ್ಬರು ಫೀಮೇಲ್ಸಲ್ಲಿ ಜಾಸ್ತಿ ಇದು ಓರಲ್ ಕಾಂಟ್ರಸೆಪ್ಟಿವ್ ಪಿಲ್ಸ್ ಅದೆಲ್ಲ ಅದು ತಗೋಬೋದು, ಇಲ್ಲ ಅದು ಒಂದು ಕಾರಣ ಇರ್ಬೋದು. ಸೊ ದಟ್ ಬುಡ್ ದ ರೀಸನ್, ಅದು ಕೊಲೆಸ್ಟ್ರಾಲ್ ಲಿಥೋಜೆನಿಕ್ ಜಾಸ್ತಿ ಆಗುತ್ತೆ ಅವಾಗ. ಸೊ ಆವಾಗ ಅದಾಗ ಚಾನ್ಸ್ ಜಾಸ್ತಿ ಇರುತ್ತೆ. ಸೆಕೆಂಡ್, ಅದು ಪ್ರೆಗ್ನೆನ್ಸಿ ಆದಾಗ ಸ್ವಲ್ಪ ಹಾರ್ಮೋನಲ್ ವೇರಿಯೇಷನ್ಸ್ ಕೂಡ ಆಗುತ್ತೆ. ಸೊ ಆವಾಗನೂ ಆಗೋದು ಚಾನ್ಸ್ ಜಾಸ್ತಿ ಇರುತ್ತೆ. ಸೊ ಓಲ್ಡ್ ಏಜ್ ಆಗೋದು, ದಟ್ ಇಸ್ ಒನ್ ಮೋರ್ ಇದು ಇದು ಜಾಸ್ತಿ ಓಲ್ಡ್ ಏಜಲ್ಲಿ ಕೂಡ ಇದು ಒಂದು ಕಂಡು ಬರುತ್ತೆ. ಸೊ ಇನ್ ಜನರಲ್ ಮೇಲ್ಸ್ನೂ ಆಗುತ್ತೆ, ಈ ಫೀಮೇಲ್ಸಲ್ಲಿ ಆಗುತ್ತೆ, ಬಟ್ ಮೋರ್ ವಿ ಸೇ ಇನ್ ಫೀಮೇಲ್ಸ್ ಮೋರ್ ಅರೌಂಡ್ ಏಜ್ ಆಫ್ ಅರೌಂಡ್ 40. ಓಕೆ, ಹಾಗಾದರೆ ಈ ಪಿತ್ತಕೋಶದಲ್ಲಿ ಕಲ್ಲುಗಳು ಇದೆ ಅಂತ ಗೊತ್ತಾಗೋಕೆ ಯಾವ ರೀತಿಯ ಟೆಸ್ಟ್ ಇದೆ? ಪಿತ್ತಕೋಶದಲ್ಲಿ ಕಲ್ಲು ಅನ್ನು ಕಂಡುಹಿಡಿಯಲು ಸೊ ಅಲ್ಟ್ರಾಸೌಂಡ್ ಅಂತ ಮಾಡ್ತೀವಿ, ಹೊಟ್ಟೆದು ಸ್ಕ್ಯಾನಿಂಗ್ ಅಂತ ಹೇಳ್ತೀವಿ ನಾವು ನಾರ್ಮಲ್ ಆಗಿ. ಸೊ ಹೊಟ್ಟೆದು ಸ್ಕ್ಯಾನಿಂಗ್ ಅಂತ ಮಾಡಿದಾಗ ಅದು ಪಿತ್ತಕೋಶದಲ್ಲಿ ಕಲ್ಲುಗಳು ನೋಡ್ತೀವಿ. ಈ ಪಿತ್ತಕೋಶದಲ್ಲಿ ಇರೋ ಕಲ್ಲನ್ನು ನೋಡಲಿಕ್ಕೆ ಎಕ್ಸ್ರೇನು ತೆಗಿಬೋದು ಅಥವಾ ಸಿ ಟಿ ಸ್ಕ್ಯಾನ್ ಅಂತ ಮಾಡ್ತೀವಿ. ಬಟ್ ಅಂದರೆ ಸೆನ್ಸಿಟಿವಿಟಿ ಅಂತ ಹೇಳ್ತೀವಿ ನಾವು, ಆ ಸೆನ್ಸಿಟಿವಿಟಿ ಈ ಅಲ್ಟ್ರಾಸೌಂಡ್ ಹೊಟ್ಟೆ ಸ್ಕ್ಯಾನಿಂಗ್ ಅಂತ ಏನು ಹೇಳ್ತೀವಿ ಅದರಲ್ಲಿ ಜಾಸ್ತಿ ಇರುತ್ತೆ. ಇಲ್ಲಿ 90-95% ಅಷ್ಟು ಸೆನ್ಸಿಟಿವಿಟಿ ಈ ಅಲ್ಟ್ರಾಸೌಂಡ್ ಹೊಟ್ಟೆ ಸ್ಕ್ಯಾನಿಂಗಲ್ಲಿ ಮುಖಾಂತರ ಪಿತ್ತಕೋಶದ ಕಲ್ಲುಗಳನ್ನು ಕಂಡುಹಿಡಿಬೋದು. ಎಕ್ಸ್ರೇಯಲ್ಲಿ ನಾರ್ಮಲಿ ಕಿಡ್ನಿಯಲ್ಲಿ ಮೂತ್ರಪಿಂಡದಲ್ಲಿ ಸ್ಟೋನ್ ಆದರೆ ಎಕ್ಸ್ರೇಯಲ್ಲಿ ಕಾಣಿಸುತ್ತೆ, ಬಟ್ ಈ ಪಿತ್ತಕೋಶದ ಕಲ್ಲುಗಳು ಎಕ್ಸ್ರೇಯಲ್ಲಿ ಕಾಣೋದಿಲ್ಲ ಅಷ್ಟು. ಓನ್ಲಿ 10% ಅಷ್ಟು ಮಾತ್ರ ಎಕ್ಸ್ರೇಯಲ್ಲಿ ಕಂಡು ಬರುತ್ತದೆ, ಉಳಿದ ಎಲ್ಲದು ಅಲ್ಟ್ರಾಸೌಂಡಲ್ಲಿ ಕ್ಲಿಯರಾಗಿ ಕಾಣಿಸುತ್ತೆ. ಮತ್ತು ಸಿ ಟಿ ಸ್ಕ್ಯಾನ್ ಅಂತ ಕೂಡ ಮಾಡ್ಬೋದು, ಬಟ್ ಅಲ್ಟ್ರಾಸೌಂಡ್ ಅದರ ಸೆನ್ಸಿಟಿವಿಟಿ ಜಾಸ್ತಿ ಇರೋದ್ರಿಂದ ಅದನ್ನ ನೋಡ್ತೀವಿ. ಈ ಅಲ್ಟ್ರಾಸೌಂಡ್ ಅಂತ ಏನು ಮಾಡ್ತೀವಿ ನಾವು ಹೊಟ್ಟೆ ಸ್ಕ್ಯಾನಿಂಗು, ಅದು ಬರೀ ಪಿತ್ತಕೋಶದ ಕಲ್ಲುಗಳನ್ನು ಒಂದು ನೋಡ್ತೀವಿ, ಅದಲ್ಲದೆ ಪಿತ್ತಕೋಶದ ಬಳ್ಳಿ ಅಂತ ಹೇಳ್ತೀವಿ, ಆ ಬಳ್ಳಿಯಲ್ಲಿ ಏನಾದರೂ ಕಲ್ಲುಗಳು ಇದೆಯಾ ಅಂತ ನೋಡಬೇಕಾಗಿ ಬರುತ್ತೆ. ಅದಲ್ಲದೆ ಅಲ್ಟ್ರಾಸೌಂಡಿಂದ ಪಿತ್ತಕೋಶದ ಚೀಲದ ಥಿಕ್ನೆಸ್ ಅಂತ ಹೇಳ್ತೀವಿ, ಚೀಲದ ಥಿಕ್ನೆಸ್ ಎಷ್ಟಿದೆ, ಅದು ಸುತ್ತಮುತ್ತ ಏನಾದರೂ ಇನ್ಫೆಕ್ಷನ್ ಥರ ಇದೆಯಾ, ಏನಾದರೂ ರಸದ ಪದಾರ್ಥ ಎಂಥದ್ದು ಏನಾದರೂ ಅಕ್ಯುಮುಲೇಟ್ ಆಗಿದೆಯಾ ಅಂತ ನೋಡ್ತೀವಿ. ಮತ್ತು ಪಿತ್ತಕೋಶದ ಬಳ್ಳಿಯ ಸೈಜ್ ಎಷ್ಟಿದೆ ಅಂತ ಅದು ಕೂಡ ನೋಡ್ತೀವಿ. ಯಾಕಂದರೆ ಈ ಪಿತ್ತಕೋಶದಲ್ಲಿ ಕಲ್ಲುಗಳು ಇದ್ದಾಗಿಂದ ಆ ಸ್ಕ್ಯಾನಿಂಗಲ್ಲಿ ಎಲ್ಲ ಏನಾದರೂ ತೊಂದರೆ ಇದ್ದರೆ ಎಲ್ಲ ಕಾಣಿಸ್ಬಿಡುತ್ತೆ ಕಂಡು ಬರುತ್ತೆ ಅದರಲ್ಲಿ. ಓಕೆ ಡಾಕ್ಟರ್, ಈಗ ಪಿತ್ತಕೋಶದಲ್ಲಿ ಕಲ್ಲಿದ್ದರೆ ಬೇರೆ ಯಾವ ರೀತಿಯ ಸಮಸ್ಯೆಗಳೆಲ್ಲ ಉಂಟಾಗುತ್ತೆ? ಒಂದು ಪಿತ್ತಕೋಶದಲ್ಲಿ ಕಲ್ಲಿದ್ದಾಗ ಜಾಂಡಿಸ್ ಆಗ್ಬೋದು. ಜಾಂಡಿಸ್ ಅದು ಹೇಗಾಗುತ್ತೆ ಅಂದರೆ, ಸೊ ಪಿತ್ತಕೋಶದಲ್ಲಿ ಏನು ಕಲ್ಲಿರುತ್ತಲ್ಲ ಅದು ಕಲ್ಲು ಒಂದು ಪಿತ್ತ ಬಳ್ಳಿ ಇರುತ್ತೆ, ಕಾಮನ್ ಬೈಲ್ ಡಕ್ಟ್ ಅಂತ ಹೇಳ್ತೀವಿ. ಅದು ಪಿತ್ತ ಬಳ್ಳಿಯಲ್ಲಿ ಅಲ್ಲಿ ಬಂದು ಬ್ಲಾಕ್ ಆದಾಗ
ಸೊ ಅದು ಅಲ್ಲಿ ಬ್ಲಾಕ್ ಆದಾಗ ಜಾಂಡಿಸ್ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದನ್ನು ಏನು ಜಾಂಡಿಸ್ ಕಾಮಲೆ ರೋಗ ಅಂತ ಹೇಳ್ತಾರೆ. ಸೊ ಕಾಮಲೆ ರೋಗದಲ್ಲಿ ಏನಾಗುತ್ತೆ ಅಂದರೆ ಹಲವಾರು ಕಾರಣ ಇದೆ ಕಾಮಲೆ ರೋಗ ಆಗೋಕ್ಕೆ. ಸೊ ಪ್ರೀ ಹೆಪ್ಯಾಟಿಕ್ ಜಾಂಡಿಸ್ ಅಂತ ಹೇಳ್ತೀವಿ, ಹೆಪ್ಯಾಟಿಕ್ ಜಾಂಡಿಸ್ ಅಂತ ಹೇಳ್ತೀವಿ, ಪೋಸ್ಟ್ ಹೆಪ್ಯಾಟಿಕ್ ಜಾಂಡಿಸ್ ಅಂತ ಹೇಳ್ತೀವಿ. ಸೊ ಪೋಸ್ಟ್ ಹೆಪ್ಯಾಟಿಕ್ ಜಾಂಡಿಸ್ ಅಂದರೆ ಏನಾಗತ್ತಂದರೆ ಇದು ಪಿತ್ತ ಬಳ್ಳಿ ಪಿತ್ತಕೋಶದಲ್ಲಿ ಏನು ಕಲ್ಲಿದೆಯೋ ಇದು ಕಲ್ಲು ಒಂದು ಅಲ್ಲಿ ಪಿತ್ತಬಳ್ಳಿಯಲ್ಲಿ ಬ್ಲಾಕ್ ಆದಾಗ ಪಿತ್ತದ ಫ್ಲೋ ಸರಿಯಾಗಲ್ಲ. ಸೊ ಪಿತ್ತ ಫ್ಲೋ ಸರಿಯಾಗಿಲ್ಲ ಅಂದರೆ ಆವಾಗ ಅದು ಬ್ಯಾಕ್ ಪ್ರೆಷರ್ ಆಗಿಬಿಟ್ಟು ಅದು ಬ್ಲಡ್ಡಲ್ಲಿ ಸ್ಪ್ರೆಡ್ ಆಗುತ್ತೆ. ಸೊ ಬ್ಲಡ್ಡಲ್ಲಿ ಸ್ಪ್ರೆಡ್ ಆದಾಗ ಆವಾಗ ಬ್ಲಡ್ಡಲ್ಲಿ ಇದು ಬಿಲಿರುಬಿನ್ ಜಾಸ್ತಿ ಆದಾಗ ಏನಾಗುತ್ತೆ ಅಂದರೆ ಆವಾಗ ಬಾಡಿ ಎಲ್ಲ ಎಲ್ಲೋ ಆಗೋದು, ಕಲರ್ ಐಸ್ ಕಲರ್ ಎಲ್ಲ ಎಲ್ಲೋ ಆಗೋದು, ಮತ್ತು ಯೂರಿನ್ ಕಲರ್ ಎಲ್ಲ ಎಲ್ಲೋ ಆಗೋದು, ಅದರೆಲ್ಲ ಸಂಶಯಗಳು ಎಲ್ಲ ಕಂಡು ಬರುತ್ತೆ. ಆವಾಗ ಇದೆಲ್ಲ ಪೇಷಂಟಲ್ಲಿ ಇದೆಲ್ಲ ಚೇಂಜಸ್ ನೋಡ್ಕೋತಾರೆ ಅವರು. ಎಸ್ ಎಸ್. ಸೊ ಈ ಥರ ಆದಾಗ ದಟ್ ಈಸ್ ಒನ್ ಥಿಂಗ್, ಜಾಂಡಿಸ್ ಆಬ್ಸ್ಟ್ರಕ್ಟಿವ್ ಜಾಂಡಿಸ್ ಅಂತ ಹೇಳ್ತೀವಿ ಒಂದು. ಇದು ಸೇಮ್ ಥಿಂಗ್ ಏನಾಗತ್ತಂದರೆ ಆವಾಗ ಇನ್ಫೆಕ್ಷನ್ ಆದಾಗ ಅದು ಸಿವಿಯರ್ ಇನ್ಫೆಕ್ಷನ್ ಇದ್ದರೆ, ಗಾಲ್ ಸ್ಟೋನಲ್ಲಿ ಸಿವಿಯರ್ ಇನ್ಫೆಕ್ಷನ್ ಇದ್ದಾಗ ಅದು ಗಾಲ್ ಬ್ಯಾಟರ್ ವಾಲ್ ಏನಿರುತ್ತಲ್ಲ ಆವಾಗ ಅದನ್ನು ಹೊಡ್ಕೋಬೋದು. ಅದನ್ನು ಬಿಟ್ಟೋಗ್ಬಿಟ್ರೆ ಅದು ಬ್ಲಡ್ ಸಪ್ಲೈ ಅಲ್ಲಿ ಎಲ್ಲ ಗಾಲ್ ಬ್ಲಾಡರಿಗೆ ಸರಿಯಾಗಿರಲ್ಲ. ಸೊ ಬ್ಲಡ್ ಸಪ್ಲೈ ಸರಿಯಾಗಿಲ್ಲ ಅಂದರೆ ಆವಾಗ ಗ್ಯಾಂಗ್ರೀನ್ ಆಗೋದು ಚಾನ್ಸೂ ಅಲ್ಲಿ ಆಗುತ್ತೆ. ಒಂದು ಗ್ಯಾಂಗ್ರೀನ್ ಆದಾಗ ಆವಾಗ ಎಮರ್ಜೆನ್ಸಿಯಾಗಿ ಸರ್ಜರಿ ಮಾಡಬೇಕಾಗ್ಬೋದು. ಸೆಕೆಂಡ್, ಆವಾಗ ಮತ್ತೇನಾಗತ್ತಂದರೆ ಅದು ಗ್ಯಾಂಗ್ರೀನ್ ಆದ ಪಾರ್ಟ್ ಅದು ಒಂದು ಅಲ್ಲಿ ಬಿಟ್ಟು ಹೋಗ್ಬೋದು, ಅದು ವಾಲ್ ಏನಿರುತ್ತಲ್ಲ ಅದು ಕವರಿಂಗ್. ಸೊ ಅದು ಹೊಡ್ಕೊಂಡು ಹೋದರೆ ಅದು ಆವಾಗ ಕೂಡ ಏನಾಗತ್ತಂದರೆ ಅದು ಪರ್ಫರೇಷನ್ ಅಂತ ಹೇಳ್ತೀವಿ. ಅದು ಪಿತ್ತ ಏನದು ಪಿತ್ತಕೋಶದಲ್ಲಿರುತ್ತೋ ಅಲ್ಲಿಂದ ಫುಲ್ ಅಲ್ಲಿ ಫುಲ್ ಹೊಟ್ಟೆಗೆ ಸ್ಪ್ರೆಡ್ ಆಗ್ಬೋದು. ಫುಲ್ ಹೊಟ್ಟೆಗೆ ಸ್ಪ್ರೆಡ್ ಆದಾಗ ಅದು ಪೆರಿಟೋನೈಟಿಸ್ ಅಂತ ಹೇಳ್ತೀವಿ. ಸೊ ಸಿವಿಯರ್ ಹೊಟ್ಟೆ ನಾವು ಆವಾಗ ಎಮರ್ಜೆನ್ಸಿಯಾಗ ಆಪರೇಷನ್ ಮಾಡಬೇಕಾಗುತ್ತೆ. ಸೊ ಮತ್ತೇನಾಗತ್ತಂದರೆ ಅದು ಏನು ಪಿತ್ತ ಬಳ್ಳಿಯಲ್ಲಿ ಏನು ಕಲ್ಲಿದೆಯೋ ಅದು ಕೆಳಗಡೆ ಬಂದುಬಿಟ್ಟು ಡಿಯೋಡನಮ್ ಅಂತಿರುತ್ತೆ. ಡಿಯೋಡನಮಿಂದ ಕೆಳಗಡೆ ಇದು ಇಲಿಯಮ್ ಅಂತಿರುತ್ತೆ, ಅಲ್ಲಿ ಬಂದು ಸಣ್ಣ ಕರಳಲ್ಲಿ ಅಡಚಣೆ ಆಗ್ಬೋದು. ಅಡಚಣೆ ಆ ಥರ ಆದಾಗ ಏನಾಗತ್ತಂದರೆ ಅದನ್ನು ಆಬ್ಸ್ಟ್ರಕ್ಷನ್ ಅಂತ ಹೇಳಿ ಇಂಟೆಸ್ಟನಲ್ ಆಬ್ಸ್ಟ್ರಕ್ಷನ್ ಅಂತ ಹೇಳ್ತೀವಿ. ಸೊ ಇಂಟೆಸ್ಟನಲ್ ಆಬ್ಸ್ಟ್ರಕ್ಷನ್ ಆದಾಗ ಅದನ್ನು ಎಮರ್ಜೆನ್ಸಿಯಾಗಿ ಸರ್ಜರಿ ಮಾಡಬೇಕಾಗುತ್ತೆ. ಓಕೆ ಡಾಕ್ಟರ್, ಈಗ ಪಿತ್ತಕೋಶದಲ್ಲಿ ಕಲ್ಲಿದ್ರೆ ಹಳದಿ ರೋಗ ಬರುತ್ತೆ ಅಂತ ಹೇಳ್ತೀರಾ, ಹಾಗಾದ್ರೆ ಈ ಪಿತ್ತಕೋಶದಲ್ಲಿ ಕಲ್ಲಿದ್ದಾಗ ಹಳದಿ ರೋಗಕ್ಕೆ ಮೊದಲು ಚಿಕಿತ್ಸೆ ಕೊಡಬೇಕಾಗುತ್ತಾ ಅಥವಾ ಪಿತ್ತಕೋಶದಲ್ಲಿ ಕಲ್ಲಿಗೆ ಮೊದಲಿನ ಚಿಕಿತ್ಸೆ ಕೊಡಬೇಕಾಗುತ್ತಾ? ಈಗ ಈ ಹಳದಿ ರೋಗ ಅಂದರೆ ಅದಕ್ಕೆ ಕಾಮಾಲೆ ರೋಗ ಅಂತ ಕೂಡ ಕರೀತಾರೆ. ಸೊ ಹಳದಿ ರೋಗ ಬರೋದು ಪಿತ್ತಕೋಶದಿಂದ ಕಲ್ಲುಗಳ ಮೂಲಕ ಕೂಡ ಬರ್ಬೋದು, ಅದಲ್ಲದೆ ಬೇರೆ ಕಾರಣಗಳಿಂದನೂ ಬರುತ್ತದೆ. ಸೊ ಪಿತ್ತಕೋಶದ ಕಲ್ಲಿನ ಕಾರಣದಿಂದ ಬಂದಿರೋದ್ರಿಂದ ಸೊ ಅದು ಯಾವುದರಿಂದ ಬಂದಿದೆ ಅಂತ ಫಸ್ಟ್ ನೋಡಬೇಕು. ಸೊ ಪಿತ್ತಕೋಶದ ಕಲ್ಲುಗಳಿಂದ ಬಂದಿದೆಯೋ ಅಥವಾ ಬೇರೆ ಕಾರಣಗಳು, ಈಗ ಕೆಲವೊಮ್ಮೆ ಕ್ಯಾನ್ಸರ್ ಅಂತ ಆಗುತ್ತೆ, ಆ ಮೂಲಕ ಕೂಡ ಹಳದಿ ರೋಗ ಬರ್ಬೋದು. ಅಥವಾ ಇವರು ಈಗ ಹೇಳಿದಾಗೆ ಹೆಪ್ಯಾಟಿಕ್ ಪ್ರೀ ಹೆಪ್ಯಾಟಿಕ್ ಅಂತ ಹೇಳಿದ್ರು, ಅಂದರೆ ಲಿವರಿಂದ ಲಿವರಿನಲ್ಲಿ ಏನಾದ್ರು ಸಮಸ್ಯೆ ಇದೆ, ಹೆಪಟೈಟಿಸ್ ಅಂತ ಹೇಳಿ ಹೇಳ್ತಾರೆ. ಸೊ ಅದರಿಂದ ಏನಾದ್ರು ಸಮಸ್ಯೆ ಇದ್ದರೆ ಅದು ಕೂಡ ಹಳದಿ ಬಣ್ಣದ ಜಾಂಡಿಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಯಾವುದರಿಂದ ಈ ಕಾಮಾಲೆ ರೋಗ ಬಂದಿದೆ ಅಂತ ಫಸ್ಟ್ ನೋಡ್ಕೊಬೇಕಾಗುತ್ತೆ ಟೆಸ್ಟ್ಗಳ ಮುಖಾಂತರ. ಸೊ ಆ ಟೆಸ್ಟ್ಗಳಲ್ಲಿ ನೋಡಿಕೊಂಡು ಇದು ಪಿತ್ತಕೋಶದ ಕಲ್ಲಿಂದನೇ ಬಂದಿದೆ ಅಂತ ಖಾತ್ರಿ ಮಾಡ್ಕೊಂಡ ಮೇಲೆ ಸೊ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾಗಿ ಬರುತ್ತೆ. ಸೊ ಯಾವ ರೀತಿ ಟೆಸ್ಟ್ ಇರುತ್ತೆ ಅದಕ್ಕೆ? ಸೊ ಪಿತ್ತಕೋಶದ ಕಲ್ಲುಗಳಿಗೆ ಅದೇ ಈಗ ಸೊ ನಾರ್ಮಲಿ ಈಗ ಅಲ್ಟ್ರಾಸೌಂಡ್ ಅಂತ ಹೇಳಿದೆ ನಾನು, ಸ್ಕ್ಯಾನಿಂಗ್, ಹೊಟ್ಟೆ ಸ್ಕ್ಯಾನಿಂಗ್. ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿದಾಗ ಆ ಕಲ್ಲು ಪಿತ್ತಕೋಶದಲ್ಲಿದೆಯೋ ಅಥವಾ ಪಿತ್ತಕೋಶದ ಬಳ್ಳಿಯಲ್ಲಿದೆಯೋ, ಈ ಕಾಮಾಲೆ ರೋಗ ಬರಲಿಕ್ಕೆ ಪಿತ್ತಕೋಶದ ಬಳ್ಳಿಯಲ್ಲಿ ಕಲ್ಲುಗಳಾದರೆ ಕಾಮಾಲೆ ರೋಗ ಬರುತ್ತದೆ. ಸೊ ಪಿತ್ತಕೋಶದ ಕಲ್ಲು ಏನಿದೆ ಆ ಕಲ್ಲು ಪಿತ್ತಕೋಶದಿಂದ ಪಿತ್ತಕೋಶದ ಬಳ್ಳಿಗೆ ಬಂದು ಕೂರೋ ಸಾಧ್ಯತೆ ಇರುತ್ತೆ. ಸೊ ಈ ಕಲ್ಲುಗಳು ಒಂದಿರ್ಬೋದು, ಎರಡಿರ್ಬೋದು, ನೂರಿರ್ಬೋದು, ಜಾಸ್ತಿ ಇರ್ಬೋದು, ನೂರಕ್ಕಿಂತ ಜಾಸ್ತಿ ಇರ್ಬೋದು. ಈ ಕಲ್ಲುಗಳು ಕೆಲವೊಮ್ಮೆ ಆ ಪಿತ್ತಕೋಶದ ಬಳ್ಳಿಯಲ್ಲಿ ಕೂಡ ಜಾರಿ ಬಂದು ಅಲ್ಲಿ ಕೂರುತ್ತದೆ. ಅವಾಗ ಏನಾಗುತ್ತೆ ಆ ಪಿತ್ತ ನಾರ್ಮಲಿ ಲಿವರಿಂದ ಉತ್ಪತ್ತಿಯಾಗಿ ಯಕೃತ್ತಿಂದ ಉತ್ಪತ್ತಿಯಾಗಿ ಪಿತ್ತಕೋಶದಲ್ಲಿ ಸ್ಟೋರ್ ಆಗುತ್ತೆ. ಸೊ ಆ ಸ್ಟೋರ್ ಆಗಿರೋದು ನಂತರ ನಮಗೆ ಹೇಗೆ ದೇಹಕ್ಕೆ ರಿಕ್ವೈರ್ಮೆಂಟ್ ಇದೆ, ಅಗತ್ಯವಿದೆ, ಸೊ ಊಟ ಸೇವಿಸಿದ ನಂತರ ಹೇಗೆ ಬೇಕೋ ಆ ಸಮಯದಲ್ಲಿ ಆ ಪಿತ್ತವು ಬಂದು ಸೊ ಸಣ್ಣ ಕರಳಿಗೆ ಬಿಡುಗಡೆ ಆಗುತ್ತೆ. ಈ ಬಿಡುಗಡೆ ಆಗುವ ಸಂದರ್ಭದಲ್ಲಿ ಈಗ ಕಲ್ಲುಗಳು ಇದ್ದರೆ ಪಿತ್ತಕೋಶದ ಬಳ್ಳಿಯಲ್ಲಿ ಅಲ್ಲಿ ಅಡಚಣೆ ಆಗುತ್ತೆ, ಆ ಪಿತ್ತದ ಮೂಮೆಂಟಿಗೆ ಚಲನೆಗೆ ಅಡಚಣೆ ಇರುತ್ತೆ. ಸೊ ಅಡಚಣೆಯಿಂದಾಗಿ ಸೊ ಈ ಕಾಮಾಲೆ ರೋಗ ಬರುತ್ತದೆ. ಸೊ ಆ ಕಾಮಾಲೆ ರೋಗ ಅಲ್ಟ್ರಾಸೌಂಡ್ ಅಂತ ಒಂದು ಮಾಡ್ತೀವಿ, ಅಥವಾ ಇನ್ನೊಂದು ಸಿ ಟಿ ಸ್ಕ್ಯಾನ್ ಅಂತ ಮಾಡ್ತೀವಿ, ಕಂಪ್ಯೂಟರ್ ಟೊಮೊಗ್ರಫಿ ಅಂತ ಹೇಳ್ತೀವಿ ನಾವು. ಆ ಸಿ ಟಿ ಸ್ಕ್ಯಾನ್ ಮಾಡಿಬಿಟ್ಟು ಅದ್ರ ಪ್ರಕಾರ ಎಲ್ಲಿದೆ ಎಷ್ಟು ಕಲ್ಲಿದೆ ಅಂತ ನೋಡ್ಬಿಟ್ಟು ಮತ್ತೆ ಮುಂದಿನ ಟ್ರೀಟ್ಮೆಂಟ್ ಅದ್ರ ಮೇಲೆ ಡಿಸೈಡ್ ಮಾಡ್ತೀವಿ.
ಓಕೆ ಡಾಕ್ಟರ್, ಈಗ ಪಿತ್ತಕೋಶದ ಕಲ್ಲಿನಿಂದ ಈಗ ಹಳದಿ ರೋಗ ಬರುತ್ತೆ ಅಂತ ಹೇಳಿದ್ರೆ ಅದು ಆ ವ್ಯಕ್ತಿಗೆ ಹೇಗೆ ಗೊತ್ತಾಗುತ್ತೆ, ತನಗೆ ಈ ಪಿತ್ತಕೋಶದ ಕಲ್ಲಿನಿಂದ ಇಂಥ ಹಳದಿ ರೋಗ ಬಂದಿದೆ ಅಂತ ಯಾವ ರೀತಿ ಲಕ್ಷಣಗಳು ಇರುತ್ತೆ ಅದಕ್ಕೆ? ಸೊ ಆವಾಗ ಅದು ಬಂದಾಗ ಅದು ಆಬ್ಸ್ಟ್ರಕ್ಟಿವ್ ಜಾಂಡಿಸ್ ಅಂತ ಹೇಳ್ತೇವಲ್ಲ, ಜಾಂಡಿಸ್ ಆದಾಗ ಇದು ಸ್ಪೆಷಲ್ ಏನಂದರೆ ಬಾಡಿಯಲ್ಲಿ ಇಚ್ಚಿಂಗ್ ಅನ್ನ ಇರುತ್ತೆ ಪೇಷೆಂಟ್ಗೆ. ಸೊ ಬಾಡಿಯಲ್ಲಿ ಇಚ್ಚಿಂಗ್ ಆದಾಗ ಅದು ಜಾಂಡಿಸ್ ಇರುತ್ತೆ, ಹಳದಿಯೆಲ್ಲ ಆದಾಗ ಪ್ಲಸ್ ಸಿಂಪ್ಟಮ್ಸ್ ಬೇರೆ ಇಚ್ಚಿಂಗ್ ಎಲ್ಲ ಜಾಸ್ತಿ ಇರುತ್ತೆ. ಆವಾಗ ಡಾಕ್ಟ್ರಿಗೆ ಅಪ್ರೋಚ್ ಮಾಡಿದಾಗ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡ್ತೇವಲ್ಲ, ಆವಾಗ ಗೊತ್ತಾಗುತ್ತೆ ಸ್ಟೋನ್ ಪಿತ್ತ ಕೋಶದಲ್ಲಿದೆಯೋ ಪಿತ್ತ ಬಳ್ಳಿಯಲ್ಲಿದೆಯೋ ಆವಾಗ ಗೊತ್ತಾಗುತ್ತೆ. ಸಪೋಸ್ ಏನಾದರೂ ಡೌಟ್ ಇದ್ದರೆ ಬೇರೆದು ಇನ್ವೆಸ್ಟಿಗೇಷನ್ಸ್ ಕೂಡ ಇದೆ. ಆವಾಗ MRCP ಅಂತ ಹೇಳಿ ಮಾಡ್ತೀವಿ, ಮ್ಯಾಗ್ನೆಟಿಕ್ ರೆಸೋನೆನ್ಸ್ ಕೊಲಾಂಜಿಯೋಪಾಂಕ್ರಿಯೋಗ್ರಫಿ ನಮ್ಮ ಹಾಸ್ಪಿಟಲಲ್ಲಿ ನಾವು ಅದು ಮಾಡ್ತೀವಿ MRCP ಅಂತೇಳಿ. ಅದು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿ ಫಸ್ಟ್ ಟ್ರೀಟ್ಮೆಂಟು ಇದು ಪಿತ್ತ ಬಳ್ಳಿಯಲ್ಲಿ ಏನು ಸ್ಟೋನ್ ಇದೆಯೋ ಅದನ್ನು ಟ್ರೀಟ್ ಮಾಡಬೇಕು ಫಸ್ಟ್. ಫಸ್ಟ್ ಜಾಂಡಿಸನ್ನು ಇದು ಪಿತ್ತ ಬಳ್ಳಿಯಲ್ಲಿ ಏನು ಸ್ಟೋನ್ ಇರುತ್ತಲ್ಲ ಅದನ್ನು ನೀವು ಟ್ರೀಟ್ ಮಾಡಿದರೆ ಸೊ ಜಾಂಡಿಸ್ ಅದನ್ನು ಯೂಶ್ವಲಿ ಕ್ಲಿಯರ್ ಆಗುತ್ತೆ. ಸೊ ಅದು ರಿವರ್ಸಿಬಲ್ ಕಾಸ್, ಇದು ರಿವರ್ಸಿಬಲ್ ಕಾಸನ್ನು ನೀವು ಟ್ರೀಟ್ ಮಾಡಿದರೆ ಸೊ ಜಾಂಡಿಸ್ ಆಟೋಮ್ಯಾಟಿಕ್ಲಿ ಸಬ್ಸೈಡ್ ಆಗುತ್ತೆ. ಅದು ಜಾಂಡಿಸ್ ಎಲ್ಲ ನಿಂತೋಗಿದೆ ಅಂಥೇಳಿ ನೀವು ಅದನ್ನು ಪಿತ್ತಕೋಶ ಆಪರೇಷನ್ ನೀವು ಮಾಡಲಿದ್ದಂಗೆ ಇರೋದು ಸಾಧ್ಯತೆ ಇಲ್ಲ, ಮತ್ತೆ ಜಾಂಡಿಸ್ ಬರುತ್ತೆ. ಸೊ ಸರ್ಜರಿ ಈಸ್ ದ ಫೈನಲ್ ಟ್ರೀಟ್ಮೆಂಟ್. ನೀವು ಅದನ್ನು ನೀವು ಆಪರೇಷನ್ ಮಾಡಿ ಅದು ಪಿತ್ತಕೋಶದೇನು ಆಪರೇಷನ್ ಇರುತ್ತಲ್ಲ ಲ್ಯಾಪ್ರೋಸ್ಕೋಪಿ ಮೂಲಮ್ಮ ಇಲ್ಲಾಂದರೆ ಓಪನ್ ಸರ್ಜರಿ ಮೂಲಮ್ಮ ಅದನ್ನು ತೆಗಿಬೇಕು. ಸೊ ಅದಕ್ಕಿಂತ ಮಾಡೋಕ್ಕಿಂತ ಮುಂಚೆ ಸರ್ಜರಿ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನೀವು ಇದನ್ನು ಪಿತ್ತ ಬಳ್ಳಿನ ಫಸ್ಟ್ ಕ್ಲಿಯರ್ ಮಾಡಬೇಕು. ಕ್ಲಿಯರ್ ಮಾಡಿ ಜಾಂಡಿಸನ್ನು ಸಬ್ಸೈಡ್ ಆದಮೇಲೆ ಆಮೇಲೆ ಅದನ್ನು ಸರ್ಜರಿ ಮಾಡಬೇಕಾಗತ್ತೆ. ಡಾಕ್ಟರ್, ಈಗ ಪಿತ್ತಕೋಶದಲ್ಲಿ ಪಿತ್ತಕಲ್ಲು ಇರುವ ವ್ಯಕ್ತಿಯಲ್ಲಿ ಯಾವ ಸಂದರ್ಭದಲ್ಲಿ ಅವರಿಗೆ ಎಮರ್ಜೆನ್ಸಿ ಆಪರೇಷನ್ ಬೇಕಾಗುತ್ತೆ? ಇದು ಎಮರ್ಜೆನ್ಸಿ ಸರ್ಜರಿ ಯಾವಾಗ ಬೇಕಂದರೆ ಅದು ಪಿತ್ತಕೋಶದಲ್ಲಿ ಅಲ್ಲಿ ಸ್ಟೋನ್ ಇರುತ್ತಲ್ಲ, ಸ್ಟೋನ್ ಏನಾಗತ್ತಂದರೆ ಅಲ್ಲಿ ಇನ್ಫ್ಲಮೇಷನ್ ಆಗಿಬಿಟ್ಟು ಅಲ್ಲಿ ಇನ್ಫೆಕ್ಷನ್ ಆಗಿಬಿಟ್ಟು ಏನಾಗತ್ತಂದರೆ ಅದು ಅಕ್ಯೂಟ್ ಕೊಲಿಸಿಸ್ಟೈಟಿಸ್ ಅಂತ ಹೇಳ್ತೀವಿ. ಆ ಸಂದರ್ಭದಲ್ಲಿ ಏನು ಮಾಡಬೇಕಂದ್ರೆ ಎಮರ್ಜೆನ್ಸಿ ಸರ್ಜರಿ ಅಂತ ಹೇಳಿ ಅರ್ಲಿ ಕೊಲಿಸಿಸ್ಟೆಕ್ಟಿಮಿ ಅಂತ ಹೇಳ್ತೀವಿ. ಅರ್ಲಿ ಅಂದರೆ ವಿತಿನ್ 72 hours, ಅದು ಸ್ಟಾರ್ಟ್ ಆದ ನಂತರ ವಿತಿನ್ 72 hours ಅದು ಬಂದಾಗ ಆವಾಗ ಅದು ಆಪರೇಷನ್ ಮಾಡ್ಬೋದು, ಅರ್ಲಿ ಕೊಲಿಸಿಸ್ಟೆಕ್ಟಿಮಿ ಅಂತ ಹೇಳ್ತೀವಿ. ಒಂದು ಸೆಕೆಂಡ್ ಏನಾಗುತ್ತಂದರೆ ಅದು ಇನ್ಫೆಕ್ಷನ್ ಆಗಿಬಿಟ್ಟು ಇನ್ಫೆಕ್ಷನ್ ಕಂಟ್ರೋಲ್ ಆಗ್ತಾ ಇಲ್ಲ, ತುಂಬ ಸಿವಿಯರ್ ಆಗಿ ಇನ್ಫೆಕ್ಷನ್ ಆದಾಗ ಏನಾಗುತ್ತಂದರೆ ಅಲ್ಲದು ಗಾಲ್ ಬ್ಲೆಡರ್ ಏನಾಗಿರುತ್ತಲ್ಲ ಅದು ಗ್ಯಾಂಗ್ರೀನ್ ಆಗುತ್ತೆ. ಸೊ ಗ್ಯಾಂಗ್ರೀನ್ ಆದಾಗ ಕೂಡ ಒಂದು ಎಮರ್ಜೆನ್ಸಿ ಸರ್ಜರಿ ಬೇಕಾಗ್ಬೋದು. ಗ್ಯಾಂಗ್ರೀನ್ ಅಂದರೆ ಅದು ನಾರ್ಮಲ್ ಹಳದಿರೋದು ಗಾಲ್ ಬ್ಲೆಡರ್ ಏನಾಗುತ್ತಂದರೆ ಕಪ್ಪಾಗಿಬಿಡುತ್ತೆ, ಬ್ಲಡ್ ಸಪ್ಲೈ ಎಲ್ಲ ಅಲ್ಲಿ ಗಾಲ್ ಬ್ಲೆಡರ್ ಇರಲ್ಲ. ಸೊ ಗಾಲ್ ಬ್ಲೆಡರ್ಗೆ ಬ್ಲಡ್ ಸಪ್ಲೈ ಇಲ್ಲದಾಗ ಏನಾಗುತ್ತಂದರೆ ಆವಾಗ ಗ್ಯಾಂಗ್ರೀನ್ ಆಗುತ್ತೆ. ಗ್ಯಾಂಗ್ರೀನ್ ಆದಾಗ ಎಮರ್ಜೆನ್ಸಿ ಸರ್ಜರಿ ಮಾಡಬೇಕಾಗತ್ತೆ ಸೆಕೆಂಡ್. ಥರ್ಡ್ ಸೆಮ್ ಏನಾಗುತ್ತಂದರೆ ಇನ್ಫೆಕ್ಷನ್ ತುಂಬ ಸಿವಿಯರ್ ಆಗಿರುತ್ತೆ, ಸೊ ಬಾಡಿ ಇಮ್ಯುನಿಟಿ ಕೂಡ ಆವಾಗಿರಲ್ಲ. ಸ್ವಲ್ಪ ಪೇಷೆಂಟ್ಸಲ್ಲಿ ಯಾರಿಗೊಂದು ಮಧುಮೇಹ ಇರುತ್ತಲ್ಲ, ಡಯಾಬಿಟೀಸ್ ಅಂತ ಹೇಳ್ತೀವಿ, ಆವಾಗ ಅದು ಇನ್ಫೆಕ್ಷನ್ ಕಂಟ್ರೋಲ್ ಆಗಲಿಲ್ಲ ಸಂದರ್ಭದಲ್ಲಿ ಏನಾಗುತ್ತಂದರೆ ಅದು ಗಾಲ್ ಬ್ಲ್ಯಾಡರ್ದ ವಾಲ್ ಇರುತ್ತಲ್ಲ ಅದು ಹೊಡ್ಕೊಂಡು ಹೋಗ್ಬಿಡುತ್ತೆ, ಹೊಡ್ಕೊಂಡು ಅದು ಬ್ರೇಕ್ ಆದಾಗ ಪರ್ಫರೇಷನ್ ಆಗುತ್ತೆ. ಸೊ ಆವಾಗ ಕೂಡ ಒಂದು ಅದು ಫುಲ್ ಅದು ಪಿತ್ತ ಇರುತ್ತಲ್ಲ ಬೇರೆ ಹೊಟ್ಟೆಗೆ ಆರ್ಗನ್ಸಿಗೆ ಸ್ಪ್ರೆಡ್ ಆಗಬಾರ್ದು ಅಂಥೇಳಿ ಅದು ಆವಾಗ ಪರ್ಫರೇಷನ್ ಆದಾಗ ಕೂಡ ಒಂದು ಎಮರ್ಜೆನ್ಸಿ ಸರ್ಜರಿ ಬೇಕಾಗುತ್ತೆ. ಮತ್ತು ಇನ್ನೊಂದು ಸಂದರ್ಭ ಏನಂದರೆ ಎ ಕ್ಯಾಲ್ಕುಲಸ್ ಕೊಲಿಸಿಸ್ಟೈಟಿಸ್ ಅಂತ ಹೇಳ್ತೀವಿ, ಪಿತ್ತ ಕೋಶದಲ್ಲಿ ಕಲ್ಲಿರಲ್ಲ ಬಟ್ ಅದು ಇನ್ಫೆಕ್ಷನ್ ಅಷ್ಟು ಸಿವಿಯರ್ ಆಗಿರುತ್ತೆ. ಇನ್ನು ಸ್ವಲ್ಪ ಕಂಡೀಷನ್ಸಲ್ಲಿ ಏನದು ICU ಪೇಷೆಂಟ್ಸ್ ಇರ್ತಾರೆ ಮತ್ತು ಪೋಸ್ಟ್ ಆಪರೇಟಿವ್ಲಿ ಆಪರೇಷನ್ ಆದ ನಂತರ ಕೂಡ ಒಂದು ಪಿತ್ತಕೋಶದ ಅಲ್ಲಿ ಇನ್ಫೆಕ್ಷನ್ ಆಗೋದು ಚಾನ್ಸ್ ಇರುತ್ತೆ, ಅದನ್ನು ಎ ಕ್ಯಾಲ್ಕುಲಸ್ ಕೊಲಿಸಿಸ್ಟೈಟಿಸ್ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಎಮರ್ಜೆನ್ಸಿ ಸರ್ಜರಿ ಒಂದು ಬೇಕಾಗುತ್ತೆ. ಸೊ ಗ್ಯಾಂಗ್ರೀನ್ ಆಫ್ ದ ಗಾಲ್ ಬ್ಲ್ಯಾಡರ್, ಪರ್ಫರೇಷನ್ ಆಫ್ ದ ಗಾಲ್ ಬ್ಲ್ಯಾಡರ್ ಅಂತ ಹೇಳ್ತೀವಿ ಮತ್ತು ಅಕ್ಯೂಟ್ ಕೊಲಿಸಿಸ್ಟೈಟಿಸ್ ಅಂತ ಹೇಳ್ತೀವಿ ಮತ್ತು ಎ ಕ್ಯಾಲ್ಕುಲಸ್. ಈ ಸಂದರ್ಭದಲ್ಲಿ ಯೂಶ್ವಲಿ ಎಮರ್ಜೆನ್ಸಿ ಸರ್ಜರಿ ಅದನ್ನು ಬೇಕಾಗಬಹುದು. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂದರೆ ಡಾಕ್ಟರ್ಸ್ ಎಸೆಸ್ ಮಾಡ್ತಾರೆ ಏನು ಕಂಡೀಷನ್ ಇದೆ ಅಂಥೇಳಿ, ಪೇಷಂಟ್ ಕಂಡೀಷನ್, ವೆದರ್ ಹಿ ರಿಕ್ವೈರ್ ಸರ್ಜರಿ ಇಲ್ಲ ಬೇಕಾ ಬೇಡ ಅಂಥೇಳಿ ನೋಡ್ತಾರೆ. ಸ್ವಲ್ಪ ಅವ್ರಿಗೆ ಕಂಡೀಷನ್ ಪೇಷಂಟ್ ಕಂಡೀಷನ್ ತುಂಬ ಸಿವಿಯರ್ ಇದ್ದರೆ, ಪಲ್ಸ್ ತುಂಬ ಜಾಸ್ತಿ ಇರುತ್ತೆ, ಬ್ಲಡ್ ಪ್ರೆಷರ್ ತುಂಬ ಲೋ ಇರುತ್ತೆ, ಆವಾಗ ಒಂದು ಸೆಪ್ಟಿಸಿಮಿಯಾ ಇಲ್ಲದ ಅಂತ ಹೇಳ್ತೀವಿ. ಸೊ ಆ ಥರ ಕಂಡೀಷನ್ಸಲ್ಲೆಲ್ಲ ಎಮರ್ಜೆನ್ಸಿ ಡಾಕ್ಟರ್ಸ್ ಬಂದು ನೋಡ್ತಾರೆ ಸರ್ಜನ್ ಆಪ್ರೇಟಿಂಗ್ ಸರ್ಜನ್ ಯಾರಿದ್ದಾರೆ ಅಂತೇಳಿ. ಸೊ ದೇ ವಿಲ್ ಟೇಕ್ ಅ ಡಿಸಿಷನ್ ಆವಾಗ ವೆದರ್ ಆಪ್ರೇಟ್ ಎಮರ್ಜೆನ್ಸಿ ಆಪ್ರೇಷನ್ ಮಾಡಬೇಕಾ ಇಲ್ಲ ಇಟ್ ಕ್ಯಾನ್ ಬಿ ಟೇಕನ್ ಫಾರ್ ಆಫ್ಟರ್ ಸಮ್ ಟೈಮ್ ಅಂತೇಳಿ. ಇಲ್ಲಾಂದರೆ ಜನರಲಿ ಇಟ್ ಎಮರ್ಜೆನ್ಸಿ ಸರ್ಜರಿ ಇದು ನಾಟ್ ರಿಕ್ವೈರ್ಡ್. ಓಕೆ ಸರ್, ಈಗ ಹಾಗಾದರೆ ಈಗ ಎಮರ್ಜೆನ್ಸಿ ಸರ್ಜರಿ ಮಾಡಿದರೆ ಅದು ಕಂಪ್ಲೀಟ್ ಆಗಿ ಕಡಿಮೆ ಆಗುತ್ತಾ, ಪಿತ್ತಕೋಶದಲ್ಲಿರುವ ಪಿತ್ತದ ಕಲ್ಲು ಕಂಪ್ಲೀಟ್ ಆಗಿ ಕಡಿಮೆ ಆಗೋ ಸಾಧ್ಯತೆ ಇದೆಯಾ?
ಪಿತ್ತಕೋಶದ ಕಲ್ಲು ತೊಂದರೆ, ಈಗ ಇವರು ಹೇಳಿದ ಹಾಗೆ ಒಂದು ಗ್ಯಾಂಗ್ರೀನ್ ಆಗ್ಬೋದು ಅಥವಾ ಪಿತ್ತಕೋಶದ ವಾಲ್ ಅಂತ ಏನೈತೆ ಒಡ್ಕೊಬೋದು, ಆ ಪಿತ್ತಕೋಶದಲ್ಲಿ ಇನ್ಫೆಕ್ಷನ್ ಇರೋದು, ಆ ಇನ್ಫೆಕ್ಷನ್ ಹೊಟ್ಟೆಯ ಬೇರೆ ಕಡೆ ಎಲ್ಲ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ಪೆರಿಟೊನೈಟಿಸ್ ಅಂತ ಹೇಳ್ತೀವಿ. ಆ ರೀತಿಯೆಲ್ಲ ಆಗದೇ ಇರೋ ಅಂತಕ್ಕೆ ಸೊ ಆದಾಗ ಎಮರ್ಜೆನ್ಸಿ ಆಪರೇಷನ್ ಮಾಡಬೇಕಾಗಿ ಬರುತ್ತೆ. ಸೊ ಆ ಎಮರ್ಜೆನ್ಸಿ ಆಪರೇಷನ್ ಮಾಡಿದಾಗ ಸೊ ಯೂಶ್ವಲಿ ಆ ತೊಂದರೆಗಳು ಏನು ಕಾಣಿಸ್ಕೊಂಡಿರುತ್ತೆ ಸೊ ಅದು ಕಡಿಮೆ ಆಗುತ್ತೆ. ಸೊ ಪಿತ್ತಕೋಶದಲ್ಲಿ ಕಲ್ಲಿನಿಂದ ಆಗಿರೋ ಈ ತೊಂದರೆಗಳು ಯೂಶ್ವಲಿ ಪಿತ್ತಕೋಶ ಪೂರ್ತಿ ತೆಗಿಬೇಕಾಗಿ ಬರುತ್ತೆ. ಆಗ ಪೂರ್ತಿ ತೆಗೆದಾಗ ಸೊ ಆ ಇನ್ಫೆಕ್ಷನ್ ಕಂಟ್ರೋಲ್ ಆಗುತ್ತೆ, ಆ್ಯಂಟಿಬಯೋಟಿಕ್ಸ್ ಅಂತ ಕೊಡ್ತೀವಿ, ಆ ಇನ್ಫೆಕ್ಷನ್ ಕಂಟ್ರೋಲ್ ಆಗುತ್ತೆ. ಮತ್ತು ಹೊಟ್ಟೆಯಲ್ಲಿ ಏನಾದರೂ ಆ ಪಿತ್ತದ ಇನ್ಫೆಕ್ಟ್ ಆಗಿರುವಂಥ ಪಿತ್ತ ಏನಾದರೂ ಸ್ಪ್ರೆಡ್ ಆಗಿದ್ದರೆ ಅದನ್ನೆಲ್ಲ ಕ್ಲೀನ್ ಮಾಡ್ತೀವಿ. ಸೊ ಕ್ಲೀನ್ ಮಾಡಿದಾಗ ಕ್ರಮೇಣವಾಗಿ ಸೊ 3-4 ದಿನದಲ್ಲಿ ಇನ್ಫೆಕ್ಷನ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಎಮರ್ಜೆನ್ಸಿ ಸರ್ಜರಿಯಿಂದ ಪೇಷಂಟ್ಗೆ ಉತ್ತಮ ಆಗುತ್ತೆ. ಓಕೆ ಡಾಕ್ಟರ್, ಈಗ ಪಿತ್ತಕೋಶದಲ್ಲಿ ಏನಾದರೂ ಪಿತ್ತಕಲ್ಲು ಇದ್ರೆ ಹಾಗೆ ಪೂರ್ತಿಯಾಗಿ ತೆಗಿಬೇಕಂತ ಹೇಳ್ತೀರಾ, ಹಾಗಾದರೆ ಬಾಡಿಯಲ್ಲಿ ಪಿತ್ತಕೋಶ ಅಷ್ಟು ಇಂಪಾರ್ಟೆಂಟ್ ಒಂದು ಅಂಗ ಅಂತ ಹೇಳ್ಬೋದಾ? ಎಸ್, ಅದು ಪಿತ್ತಕೋಶ ಇಸ್ ಇಂಪಾರ್ಟೆಂಟ್, ಅದು ಫಂಕ್ಷನ್ ಒಂದು 2-3 ಫಂಕ್ಷನ್ಸ್ ಇದೆ. ಬಟ್ ಏನಾಗತ್ತಂದರೆ ಪಿತ್ತಕೋಶ ಅಲ್ಲಿ ಸ್ಟೋನ್ಸ್ ಆಗುತ್ತೆ ಇನ್ಫೆಕ್ಷನ್ ಆದಾಗ. ಸೊ ದಟ್ ಅದು ಆರ್ಗನ್ ಏನದು ಫಂಕ್ಷನ್ ಇತ್ತಲ್ಲ ಅದು ಫಂಕ್ಷನ್ನೇ ಹೋಗ್ಬಿಡುತ್ತೆ. ಸೊ ಫಂಕ್ಷನ್ ಇದ್ದಿದ್ದು ಆರ್ಗನ್ ಅಲ್ಲ, ಅದು ಫಂಕ್ಷನ್ ಎಲ್ಲ ಹೋದಾಗ ಸೊ ಅಲ್ಲಿ ಡಿಸೀಸ್ ಆಗುತ್ತೆ. ಸೊ ದಟ್ ಆರ್ಗನ್ ಇಸ್ ನೋ ಮೋರ್ ಮಚ್ ಯೂಸ್ಫುಲ್. ಸೊ ಡಿಸೀಸ್ ಆದಾಗ ಏನಾಗುತ್ತಂದರೆ ಸೊ ಅಲ್ಲಿ ಸ್ಟೋನ್ ಫಾರ್ಮ್ ಆಗೋದು, ಇನ್ಫೆಕ್ಷನ್ ಆಗೋದು, ಈ ಥರ ಎಲ್ಲ ಆರ್ಗನ್ನಲ್ಲಿ ಡಿಸೀಸ್ ಆದಾಗ ಅದು ಅಲ್ಲಿ ಇಡೋದು ಅಲ್ಲಿ ಪ್ರಯೋಜನ ಆಗಲ್ಲ. ಸೊ ಪದೇ ಪದೇ ಅಲ್ಲಿ ಸ್ಟೋನ್ ಫಾರ್ಮ್ ಆಗುತ್ತೆ. ಸೊ ಸ್ಟೋನ್ ಅದು ಫಾರ್ಮ್ ಆದಾಗ ಯು ವಿಲ್ ಹ್ಯಾವ್ ಟು ರಿಮೂವ್ ದ ಆರ್ಗನ್. ಸೊ ಅದು ಆರ್ಗನ್ ಆಪ್ರೇಷನ್ ಎಷ್ಟೋ ಜನರಿಗೆ ಒಂದು ಆಪ್ರೇಷನ್ ಮಾಡ್ತೀವಿ ನಾವು. ಆಪ್ರೇಷನ್ ಮಾಡಿದಾಗ ಕೂಡ ಒಂದು ಅದು ನಾರ್ಮಲ್ ಇದಕ್ಕೆ ಬರೋಕ್ಕೆ ಒಂದು 2-3 ಮಂತ್ಸ್ ಆಗುತ್ತೆ. ಬಟ್ ಆಫ್ಟರ್ ದ್ಯಾಟ್ ದೇ ವಿಲ್ ಬಿ ಫೈನ್ ಥ್ರೂ ಔಟ್ ಲೈಫ್, ಏನು ತೊಂದರೆ ಆಗಲ್ಲ. ಪಿತ್ತಕೋಶ ತೆಗೆದ್ರೂ ಏನು ಪ್ರಾಬ್ಲಮ್ ಆಗಲ್ಲ. ಲೈಕ್ ನಾವು ಏನಂದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ಸೊ ಈಗ ಫಾರ್ ಎಕ್ಸಾಂಪಲ್ ಅಪೆಂಡಿಸೆಕ್ಟಮಿ ಇವಾಗನೂ ಆಪರೇಷನ್ ಆಗುತ್ತೆ, ಅಪೆಂಡಿಕ್ಸ್ ಅಂತ ಪ್ರಾಬ್ಲಮ್ ಆದಾಗ ಕೂಡ ಅಪೆಂಡಿಕ್ಸ್ ಆಪರೇಷನ್ ಒಂದು ವೆಸ್ಟಿಜಿಯಲ್ ಆರ್ಗನ್ ಅದು. ಸೊ ಆ ಥರ ಪ್ರಾಬ್ಲಮ್ ಆದಾಗ ಕೂಡ ಏನು ಮಾಡ್ತೀವಿ, ಅದನ್ನು ಅಪೆಂಡಿಕ್ಸ್ ಆಪರೇಷನ್ ಮಾಡಿ ಅಪೆಂಡಿಕ್ಸ್ ತೆಗಿತೀವಿ. ಸೊ ಆ ಥರ ಇನ್ಫೆಕ್ಷನ್ ಆದಾಗ ದ ಆರ್ಗನ್ ಇಟ್ ಸೆಲ್ಫ್ ಇಸ್ ರೆಸ್ಪಾನ್ಸಿಬಲ್ ಫಾರ್, ಅವಾಗ ಏನಾಗುತ್ತೆ ಒಂದು ಪ್ರಾಬ್ಲಮಿಗೆ ರೆಸ್ಪಾನ್ಸಿಬಲ್ ಆದಾಗ ಸೊ ಅದನ್ನು ನಾವು ತೆಗಿಬೇಕಾಗತ್ತೆ. ಸೊ ಸೇಮ್ ಥಿಂಗ್ ಇದು ಅಪ್ಲೈಸ್ ಟು ದ ಗಾಲ್ ಬ್ಲ್ಯಾಡರ್. ಅಲ್ಲಿ ಇನ್ಫೆಕ್ಷನ್ ಆದಾಗ, ಸ್ಟೋನ್ ಆದಾಗ, ಅಲ್ಲಿಂದ ಬೇರೆ ಕಡೆ ಪ್ರಾಬ್ಲಮ್ ಆದಾಗ ಕೂಡ ಒಂದು ನಾವು ತೆಗಿಬೇಕಾಗತ್ತೆ. ಸೊ ಅವಾಗ ತೆಗೆದ್ರೆ ಏನು ಪ್ರಾಬ್ಲಮ್ ಅಂತೂ ಆಗಲ್ಲ. ಓಕೆ ಡಾಕ್ಟರ್, ಹಾಗಾದ್ರೆ ಈಗ ಕಿಡ್ನಿಯಲ್ಲಿ ಸ್ಟೋನ್ ಆದರೆ ಜಸ್ಟ್ ಸ್ಟೋನನ್ನು ನಾವು ರಿಮೂವ್ ಮಾಡ್ತೀವಿ ಅಂದರೆ ಡಾಕ್ಟರ್ಸ್ ರಿಮೂವ್ ಮಾಡ್ತಾರೆ, ಅದೇ ರೀತಿ ಪಿತ್ತಕೋಶದಲ್ಲಿ ಸ್ಟೋನ್ ಆದರೆ ಖಾಲಿ ಸ್ಟೋನನ್ನು ಮಾತ್ರ ರಿಮೂವ್ ಮಾಡಲಿಕ್ಕೆ ಆಗುತ್ತಾ? ಇಲ್ಲ, ಈಗ ಆಲ್ರೆಡಿ ಡಾಕ್ಟರ್ ಅಫ್ರೋಸ್ ಅವರು ಹೇಳಿದ ಹಾಗೆ ಸೊ ಮೂತ್ರಪಿಂಡದಲ್ಲಿ ಕಿಡ್ನಿಯಲ್ಲಿ ಸ್ಟೋನ್ ಆದರೆ ಸೊ ಅಲ್ಲಿ ಸ್ಟೋನಿಂದ ಆ ಕಿಡ್ನಿಗೆ ಪ್ರಾಬ್ಲಮ್ ಆಗಿರ್ಬೋದು, ಅಂದರೆ ತೊಂದರೆ ಆಗಿರ್ಬೋದು, ಆಗದೇ ಇರ್ಬೋದು. ಸೊ ತೊಂದರೆ ಆಗಿದ್ರೂ ಕೂಡ ಆ ಕಿಡ್ನಿಯ ಸ್ಟೋನ್ ತೆಗೆದ ನಂತರ ಸೊ ಆ ಫಂಕ್ಷನ್ಸ್ ಕಾರ್ಯ ಏನೇಂತೀವಿ ಕಿಡ್ನಿದು ಕಾರ್ಯಗಳು ಮತ್ತೆ ನಾರ್ಮಲ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಪಿತ್ತಕೋಶದಲ್ಲಿ ಏನಾಗಿರುತ್ತೆ, ಸ್ಟೋನ್ ಇರೋದ್ರಿಂದ ಪದೇ ಪದೇ ಇನ್ಫೆಕ್ಷನ್ ಆಗಿರೋದ್ರಿಂದ ಅದರ ನಾರ್ಮಲ್ ಕಾರ್ಯಗಳು ಏನು ಮಾಡುತ್ತೆ, ಸಂಗ್ರಹಣೆ ಆಗಿ ಅಥವಾ ಟೈಮ್ ಯಾವಾಗ ಅಗತ್ಯ ಇದೆ ಆ ಟೈಮಲ್ಲಿ ಪಿತ್ತವನ್ನು ಸೊ ಬಿಡುಗಡೆ ಮಾಡುವುದಾಗಲಿ ಅಥವಾ ನೀರಿನ ಅಂಶವನ್ನು ಹೀರಿಕೊಳ ಒಂದು ಕಾರ್ಯ, ಸೊ ಆ ಕಾರ್ಯಗಳೆಲ್ಲ ಹಾಳಾಗಿರುತ್ತೆ. ಸೊ ಪದೇ ಪದೇ ಇನ್ಫೆಕ್ಷನ್ ಆಗಿರೋದ್ರಿಂದ ಸೊ ಹಾಗಾಗಿ ಈ ಕಲ್ಲುಗಳು ಅಂತ ಏನು ಹೇಳ್ತೀವಿ ಅದು ಒಂದು ಕಲ್ಲು ಇರೋದಿಲ್ಲ, ಅನೇಕ ಕಲ್ಲುಗಳು, ಹಲವಾರು ಕಲ್ಲುಗಳು ಇರ್ಬೋದು. ಸೊ ಹಲವಾರು ವೆರೈಟಿಯ ಕಲ್ಲುಗಳು ಇರುತ್ತದೆ ಮತ್ತು 100 ಹೆಚ್ಚು ಕಲ್ಲುಗಳು ಇರೋ ಚಾನ್ಸಸ್ ಇರುತ್ತದೆ. ಸೊ ಹಾಗಿದ್ದಾಗ ಸೊ ಕಲ್ಲುಗಳು ಒಂದೊಂದೇ ತೆಗೀಲಿಕ್ಕೂ ಬರೋದಿಲ್ಲ. ಸೊ ಅದರ ಕಾರ್ಯಗಳು ಹಾಳಾಗಿರುತ್ತೆ ಮತ್ತು ಪುನಃ ಕಲ್ಲುಗಳಾಗ ಸಾಧ್ಯತೆ ಜಾಸ್ತಿ ಇರುತ್ತೆ ಪಿತ್ತಕೋಶದಲ್ಲಿ. ಸೊ ಹಂಗಾಗಿ ಪೂರ್ತಿ ಪಿತ್ತಕೋಶವನ್ನೇ ತೆಗೆಯಬೇಕಾಗಿ ಬರುತ್ತದೆ, ಬರೀ ಕಲ್ಲುಗಳನ್ನ ತೆಗೆಯಲಿಕ್ಕೆ ಆಗೋದಿಲ್ಲ. ಓಕೆ, ಈಗ ಪಿತ್ತಕೋಶದ ಕಲ್ಲಿದ್ರೆ ಓಕೆ ಹೇಳಿ ಡಾಕ್ಟರ್. ಪಿತ್ತಕೋಶ ಇಸ್ ಕಿಡ್ನಿ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ಲೈಫ್. ಸೊ ಕಿಡ್ನಿ ಅಂತ ನಾವು ಫುಲ್ ತೆಗಿಯಕ್ಕೆ ಹೋಗಲ್ಲ, ವಿಲ್ ನಾಟ್ ರಿಮೂವ್ ದ ಹೋಲ್ ಕಿಡ್ನಿ, ವಿಲ್ ರಿಮೂವ್ ದ ಸ್ಟೋನ್. ಆ ಥರ ಇದರಲ್ಲಿ ಪಿತ್ತಕೋಶದಲ್ಲಿ ವಿಲ್ ನಾಟ್ ರಿಮೂವ್ ದ ಸ್ಟೋನ್, ಅದು ಸ್ಟೋನ್ ಅಷ್ಟೇ ತೆಗೆದ್ರೆ ಮತ್ತೆ ರೀಫಾರ್ಮ್ ಆಗೋದು ಒಂದು ಚಾನ್ಸ್ ಇರುತ್ತೆ. ಸೊ ಆವಾಗ ನಾವು ಅದು ಪಿತ್ತಕೋಶ ಫುಲ್, ಅದು ಸ್ಟೋನ್ ಅಷ್ಟೇ ರಿಮೂವ್ ಮಾಡಲ್ಲ, ಪಿತ್ತಕೋಶ ಫುಲ್ ತೆಗಿತೀವಿ. ಸೊ ಇದು ಯೂಶ್ವಲಿ ಒಂದು ಪೇಷಂಟ್ಸ್ ಒಂದು ಡೌಟ್ ಕೇಳ್ತಾರೆ ಏನಂತೇಳಿ, ಕಿಡ್ನಿ ಅಂದರೆ ಸ್ಟೋನ್ ಇದ್ದರೆ ಸ್ಟೋನ್ ಅಷ್ಟೇ ತೆಗಿತಾರೆ, ಪಿತ್ತಕೋಶ ಸ್ಟೋನ್ ಅಂದರೆ ಸ್ಟೋನ್ ಯಾಕೆ ತೆಗಿಯಲ್ಲ ಅಂತೇಳಿ ಕೇಳ್ತಾರೆ. ಸೊ ಇದು ಯಾಕಂದರೆ ಅದು ಫಂಕ್ಷನ್ ಎಲ್ಲ ಸರಿ ಇಂಪೇರ್ ಆಗಿರುತ್ತೆ, ಸರಿಯಾಗಿ ಫಂಕ್ಷನ್ ಇರಲ್ಲ. ಸೊ ಫಂಕ್ಷನಲ್ಲಿದ್ದಾಗ ಇಟ್ ಈಸ್ ಯೂಸ್ಲೆಸ್ ಟು ಕೀಪ್ ದಟ್, ಮತ್ತೆ ರಿಕರೆಂಟ್ ಮತ್ತೆ ಡಿಸೀಸ್ ಆಗುತ್ತೆ. ಸೊ ಅದಕ್ಕೆ ಒಂದು ತೆಗಿಯೋದು ಇಸ್ ವೆರಿ ಯೂಸ್ಫುಲ್. ಮೂತ್ರಪಿಂಡದ ಅಗತ್ಯ ಜಾಸ್ತಿ ಇರುತ್ತೆ, ಪಿತ್ತಕೋಶದಕ್ಕಿಂತ ಕಾರ್ಯಗಳು ತುಂಬಾ ಇರುತ್ತೆ ಹಂಗಾಗಿ. ಹಾಗಾದ್ರೆ ಈಗ ಪಿತ್ತಕೋಶದಲ್ಲಿ ಪಿತ್ತಕಲ್ಲಿರುತ್ತೆ, ಅದರಲ್ಲಿ ಈಗ ಸರ್ಜರಿ ಅಲ್ಲದೆ ಬೇರೆ ಯಾವುದೆಲ್ಲ ರೀತಿಯ ಟ್ರೀಟ್ಮೆಂಟ್ ನೀಡಬಹುದು?
ಟ್ರೀಟ್ಮೆಂಟ್ ಅದು ಕೆಲವೊಬ್ಬರು ಮೆಡಿಕೇಷನ್ ಮಾಡ್ಬೋದು ಅಂತ ಹೇಳ್ತಾರೆ, ಬಟ್ ಮೆಡಿಸಿನ್ಸಿಂದ ಕಂಪ್ಲೀಟಾಗಿ ಅದು ಕ್ಯೂರ್ ಆಗಲ್ಲ. ಸೊ ದ ಫೈನಲ್ ಟ್ರೀಟ್ಮೆಂಟ್ ಏನಂದರೆ ಯು ಹ್ಯಾವ್ ಟು ಡೂ ಅದು ಏನಂದು ಸರ್ಜರಿ ಮಾಡಲೇಬೇಕು. ಸೊ ಅದು ಸರ್ಜರಿ ಮಾಡಿದ್ರಲ್ಲಿ ಎರಡು ಥರದ ಸರ್ಜರಿ ಇದೆ. ಸೊ ಬಿಫೋರ್ ಅರೌಂಡ್ ಈ 90s ಎಲ್ಲ ಓಪನ್ ಸರ್ಜರಿ ಅಂಥೇಳಿ ಮಾಡ್ತಿದ್ರು. ಸೊ ಒಂದು ಸ್ಮಾಲ್ ಇನ್ಸಿಷನ್ ಮಾಡಿಬಿಟ್ಟು ಅದನ್ನು ತೆಗಿತಿದ್ರು, ಹೊಟ್ಟೆ ಮೇಲೆ ಸ್ವಲ್ಪ ಇನ್ಸಿಷನ್ ಮಾಡಿಬಿಟ್ಟು ಅದು ಪಿತ್ತಕೋಶ ಒಂದು ಮೇಜರ್ ಸರ್ಜರಿ ಆವಾಗೆಲ್ಲ ಆಗುತ್ತೆ. ಇವಾಗ ಏನು ಆಗಿದೆ ಅಂದರೆ ಇವಾಗ ಟೆಕ್ನಾಲಜಿ ಡೆವಲಪ್ ಆಗಿದೆ. ಟೆಕ್ನಾಲಜಿ ಡೆವಲಪ್ ಆದಾಗ ಏನು ಮಾಡ್ತೀವಿ ಅಂದರೆ ಲ್ಯಾಪ್ರೋಸ್ಕೋಪಿ ಅಂಥೇಳಿ ಇದು ಮಾಡ್ತೀರಿ. ಇದು ಯೂಶ್ವಲಿ ಕೀ ಹೋಲ್ ಸರ್ಜರಿ ಅಂಥೇಳಿ ಜನರು ಹೇಳ್ತಾರೆ. ಕೀ ಹೋಲ್ ಸರ್ಜರಿಯಲ್ಲಿ ಏನು ಮಾಡ್ತೀವಿ ಅಂದರೆ ಸ್ಮಾಲ್ ಸ್ಮಾಲ್ ಹೋಲ್ಸ್ ಮಾಡ್ತೀವಿ. ಒಂದು ಹೋಲ್ ಅಂಬ್ಲೆಕಸ್ ಹತ್ರ, ಇದು ಅಂಬ್ಲೆಕಸ್ ಹತ್ರ ಒಂದು ಮಾಡ್ತೀವಿ, ಒಂದು 2-3 ಹೋಲ್ಸ್ ಬೇರೆ ಕಡೆ ಮಾಡಿಬಿಟ್ಟು ಇನ್ಸ್ಟ್ರೂಮೆಂಟ್ ಒಳಗಡೆ ಹಾಕಿಬಿಟ್ಟು ಅದು ಪಿತ್ತಕೋಶ ಏನಿರುತ್ತಲ್ಲ ಅದು ಅಟ್ಯಾಚ್ಮೆಂಟ್ಸ್ ಏನಿರುತ್ತೆ ಬೇರೆ ಕಡೆ ಲಿವರಲ್ಲಿ ಅಟ್ಯಾಚ್ಮೆಂಟ್ ಇರುತ್ತೆ, ಬೇರೆ ಕಡೆ ಪಿತ್ತ ಬಳ್ಳಿಗೆ ಅಟ್ಯಾಚ್ಮೆಂಟ್ ಇರುತ್ತೆ, ಅದನ್ನೆಲ್ಲ ಅಲ್ಲಿ ಅದು ಕ್ಲಿಪ್ ಮಾಡಿಬಿಟ್ಟು ಅದು ಪಿತ್ತಕೋಶನ ಅದು ತೆಗಿತೀವಿ. ಲ್ಯಾಪ್ರೋಸ್ಕೋಪಿಯಲ್ಲಿ ಏನಾಗುತ್ತಂದರೆ ಒಂದು ಸ್ಮಾಲ್ ಅಲ್ಲಿ ಟ್ಯೂಬ್ ಇನ್ಸರ್ಟ್ ಮಾಡಿಬಿಟ್ಟು ಅಲ್ಲಿ ನ್ಯೂಮೋಪರಿಟೋನಿಯಮ್ ಅಂತೇಳಿ ಮಾಡ್ತೀವಿ, ಕಾರ್ಬನ್ ಡೈಆಕ್ಸೈಡ್ ಗ್ಯಾಸ್ ಅಲ್ಲಿ ಒಳಗಡೆ ಹಾಕಿಬಿಟ್ಟು. ಸೊ ಅದು ಅಲ್ಲಿ ಒಂದು ಸ್ಪೇಸ್ ಕ್ರಿಯೇಟ್ ಆಗುತ್ತೆ ಲ್ಯಾಪ್ರೋಸ್ಕೋಪಿಕಲ್ಲಿ. ಒಂದು ಸ್ಪೇಸ್ ಕ್ರಿಯೇಟ್ ಆದಾಗ ಏನಾಗುತ್ತೆ, ನಾವು ಇನ್ಸ್ಟ್ರೂಮೆಂಟಿಗೆ ಹಾಕಿಬಿಟ್ಟು ಅಲ್ಲಿ ಆಪ್ರೇಟ್ ಮಾಡೋಕ್ಕೆ ನಮಗೊಂದು ಜಾಗ ಸಿಗುತ್ತೆ. ಸೊ ಆ ಜಾಗದಲ್ಲಿ ವಿ ವಿಲ್ ಯೂಸ್ ದಟ್ ನ್ಯೂಮೋಪರಿಟೋನಿಯಮ್, ಅದು ಏನಲ್ಲಿ ಸ್ಪೇಸ್ ಕ್ರಿಯೇಟ್ ಆಗುತ್ತೆ ಅದನ್ನು ಯೂಸ್ ಮಾಡಿಕೊಂಡು ಅದು ಇನ್ಸ್ಟ್ರೂಮೆಂಟ್ ಹಾಕಿಬಿಟ್ಟು ಅದು ಆಪ್ರೇಷನ್ ಮಾಡಿ ಯೂಶ್ವಲಿ ಇದನ್ನು ಪಿತ್ತಕೋಶನ ತೆಗಿತೀವಿ. ಸೊ ಇದು ಒಂದು ಲೇಟೆಸ್ಟ್ ಟೆಕ್ನಾಲಜಿ, ಇದು ಲ್ಯಾಪ್ರೋಸ್ಕೋಪಿಯಲ್ಲಿ ಏನು ಮಾಡ್ತಿದ್ದಲ್ಲ ದಿಸ್ ಇಸ್ ದ ಫ್ರಮ್ 90s ಇದು ಸ್ಟಾರ್ಟ್ ಆಯಿತು. ಎರಿಕ್ ಮೊಹೆ ಅಂಥೇಳಿ ಸ್ಟಾರ್ಟ್ ಮಾಡಿದರು, ಮತ್ತು ಫಿಲಪ್ ಮಾರೆಟ್ ಅಂಥೇಳಿ, ಇದು ಎರಡು ಸರ್ಜನ್ಸ್, ದೇ ವರ್ ಜರ್ಮನ್ ಸರ್ಜನ್ಸ್. ಆಮೇಲೆ ಅದು ಸ್ಟಾರ್ಟ್ ಮಾಡಿಬಿಟ್ಟು ನೌ ಆಫ್ ಲೇಟ್ ಆಫ್ಟರ್ 2000 ಎಲ್ಲ ಕಡೆ ಇದು ಜಾಸ್ತಿ ಲ್ಯಾಪ್ರೋಸ್ಕೋಪಿಕ್ ಕೊಲಿಸಿಸ್ಟೆಕ್ಟಮಿ ಅಂಥೇಳಿ ಮಾಡ್ತಾ ಇದ್ದಾರೆ. ಸೊ ದಿಸ್ ಇಸ್ ಮೋರ್ ಪಾಪ್ಯುಲರ್ ನೌ, ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಇಸ್ ಮೋರ್ ಪಾಪ್ಯುಲರ್ ದ್ಯಾನ್ ಓಪನ್ ಸರ್ಜರಿ. ಓಕೆ ಡಾಕ್ಟರ್, ಈಗ ಲ್ಯಾಪ್ರೋಸ್ಕೋಪಿ ಸರ್ಜರಿಯಲ್ಲಿ ಸರ್ಜರಿ ಮಾಡಿದರೆ ಕಂಪ್ಲೀಟ್ ಆಗಿ ಕ್ಯೂರ್ ಆಗುತ್ತೆ, ಉತ್ತಮವಾಗಿ ಇರುತ್ತೆ ಅವರಿಗೆ ಪೇಷಂಟ್ಗೆ? ಸೊ ಓಪನ್ ಸರ್ಜರಿ ಅಂತ ಏನು ಮಾಡ್ತೀವಿ, ಕಟ್ ಮಾಡಿ, ಸೊ ಅದರ ರಿಸಲ್ಟ್ಸ್ ಪ್ರಕಾರನೇ ಇದ್ರೂ ಲ್ಯಾಪ್ರೋಸ್ಕೋಪಿಕಲ್ಲೂ ಕೂಡ ಸೇಮ್ ರಿಸಲ್ಟ್ ಬರುತ್ತೆ. ಬಟ್ ಏನಂದರೆ ಇನ್ನೂ ಉತ್ತಮ ರಿಸಲ್ಟ್ ಬರುತ್ತೆ ಲ್ಯಾಪ್ರೋಸ್ಕೋಪಿಯಲ್ಲಿ. ಸೊ ಲ್ಯಾಪ್ರೋಸ್ಕೋಪಿಯಲ್ಲಿ ನಾವು ಮಾಡೋದು ಸಣ್ಣ ಸಣ್ಣ ಒಂದೊಂದು ಸೆಂಟಿಮೀಟರಿಂದ ಒಂದು 3 or 4 ಕಟ್ಗಳು ಮಾಡ್ತೀವಿ. ಸೊ ಓಪನ್ ಸರ್ಜರಿಯಲ್ಲಿ ಒಂದು 8-10 cm ಕಟ್ ಮಾಡಬೇಕಾಗಿ ಬರುತ್ತದೆ. ಸೊ ಆ ಪಿತ್ತಕೋಶ ಎರಡರಲ್ಲೂ ತೆಗಿಲೇಬೇಕಾಗುತ್ತೆ. ಸೊ ಈ ಲ್ಯಾಪ್ರೋಸ್ಕೋಪಿಯಲ್ಲಿ ಸಣ್ಣ ಸಣ್ಣ ಕಟ್ ಮಾಡಿರೋದ್ರಿಂದ, ಚರ್ಮದ ಮೇಲೆ ಸಣ್ಣ ಕಟ್ ಮಾಡೋದ್ರಿಂದ, ಸೊ ಪೇಷಂಟಿಗೆ ಆಪ್ರೇಷನ್ ಆದ ಮೇಲೆ ರೋಗಿಗೆ ಸ್ವಲ್ಪ ನೋವು ಕೂಡ ಕಡಿಮೆ ಇರುತ್ತೆ. ಸೊ ಮತ್ತೆ ರಿಕವರಿ ಅಂತ ಹೇಳ್ತೀವಿ, ಆ ರಿಕವರಿ ಆಗೋದು ಕೂಡ ಬೇಗ ಆಗುತ್ತೆ. ಮತ್ತೆ ಇನ್ಫೆಕ್ಷನ್, ಈಗ ಜಾಸ್ತಿ ಕಟ್ ಮಾಡಿದ್ರೆ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ ಜಾಸ್ತಿ, ಈ ಸಣ್ಣ ಕಟ್ಟಲ್ಲಿ ಇನ್ಫೆಕ್ಷನ್ ಆಗೋದು ಸ್ವಲ್ಪ ಕಡಿಮೆ ಇರುತ್ತೆ. ಸೊ ಇವೆಲ್ಲ ಅನುಕೂಲಗಳು ಸೊ ಲ್ಯಾಪ್ರೋಸ್ಕೋಪಿಯಿಂದ ಮಾಡೋದ್ರಿಂದ. ಬಟ್ ರಿಸಲ್ಟ್ಸ್ ಅಂತ ನೋಡಿದಾಗ ಎರಡರಲ್ಲೂ ಉತ್ತಮ ಆಗುತ್ತೆ, ಬಟ್ ಲ್ಯಾಪ್ರೋಸ್ಕೋಪಿಕಲ್ಲಿ ನೋವು ಕಡಿಮೆ ಆಗೋದು ಮತ್ತು ಬೇಗ ರಿಕವರಿ ಆಗೋದು ಮತ್ತು ಇನ್ಫೆಕ್ಷನ್ ಚಾನ್ಸಸ್ ಎಲ್ಲ ಕಡಿಮೆ ಇರೋದ್ರಿಂದ, ಸೊ ಜಾಸ್ತಿ ಫಲಿತಾಂಶ ಒಳ್ಳೆ ಇದೆ ಅದರಲ್ಲಿ. ಬಟ್ ಎಲ್ಲರಲ್ಲೂ ಲ್ಯಾಪ್ರೋಸ್ಕೋಪಿ ಮಾಡಲಿಕ್ಕೆ ಬರೋದಿಲ್ಲ. ಯಾವ ಥರದ ಪೇಷಂಟ್ಸ್ ಅಲ್ಲಿ ಲ್ಯಾಪ್ರೋಸ್ಕೋಪಿ ಸರ್ಜರಿ ಮಾಡಬಹುದು? ಲ್ಯಾಪ್ರೋಸ್ಕೋಪಿ ಮಾಡಬೇಕಂದ್ರೆ ಜನರಲ್ ಅನಸ್ಥೀಷಿಯಾ ಕೊಡ್ತೀವಿ. ಜನರಲ್ ಅನಸ್ಥೀಷಿಯಾ ಕೊಡಬೇಕಂದ್ರೆ ಫುಲ್ ಬಾಡಿ ಅನಸ್ಥೆಸ್ ಮಾಡಿರ್ತೀವಿ. ಸೊ ಆ ಥರ ಮಾಡಿದಾಗ ಏನಾಗುತ್ತಂದರೆ ಅದು ಸ್ವಲ್ಪ ಸೆಟ್ ಆಫ್ ಪೇಷಂಟ್ಸ್ ಇದೆ, ಅದು ಜನರಲ್ ಅನಸ್ಥೀಷಿಯಾ ಕೊಡೋಕ್ಕಿಂತ ಮುಂಚೆ ಪೇಷಂಟ್ ಅದು ಜನರಲ್ ಅನಸ್ಥೀಷಿಯಾ ತಾಳ್ಕೊಳ್ಳೋಕ್ಕೆ ಅದನ್ನು ಫಿಟ್ ಇರಬೇಕು. ಅಂದರೆ ಅವ್ರದ್ದು ಹಾರ್ಟ್ ಫಂಕ್ಷನ್ಲ್ಲ ನಾರ್ಮಲ್ ಇರಬೇಕು, ಮತ್ತು ಲಂಗ್ ಫಂಕ್ಷನ್ಲ್ಲ ಸ್ವಲ್ಪ ನಾರ್ಮಲ್ ಇರಬೇಕು, ಕಿಡ್ನಿ ಫಂಕ್ಷನ್ಸ್ ನಾರ್ಮಲ್ ಇರಬೇಕು. ಇದೆಲ್ಲ ಪೇಷಂಟ್ ಅದು ನಾರ್ಮಲ್ ಇದ್ದಾಗ ಅದನ್ನು ಜನರಲ್ ಅನಸ್ಥೀಷಿಯಾ ಕೊಡಬಹುದು. ಸೊ ಲ್ಯಾಪ್ರೋಸ್ಕೋಪಿ ಇದೆಲ್ಲ ಓಲ್ಡ್ ಏಜಲ್ಲಿ ಇದೇನು ಕಾಂಟ್ರಾಇಂಡಿಕೇಷನ್ ಅಲ್ಲ. ಓಲ್ಡ್ ಏಜಲ್ಲಿ ಮಾಡೋಕ್ಕಾಗತ್ತಾ ಅಂತೇಳಿ ಒಂದು ಡೌಟ್ ಕೇಳ್ತಾರೆ. ಸೊ ಓಲ್ಡ್ ಏಜಲ್ಲಿ ಕೂಡ ಮಾಡ್ಬೋದು, ಬಟ್ ನಿಮ್ದು ಏನಿರುತ್ತೆ ಅಂದರೆ ಹಾರ್ಟ್ ಫಂಕ್ಷನ್ನು, ಲಂಗ್ ಫಂಕ್ಷನ್ ಇದೆಲ್ಲ ನಾರ್ಮಲ್ ಇದ್ದರೆ ಯು ಕ್ಯಾನ್ ಡೂ ಇಟ್ ಎಟ್ ಎನಿ ಏಜ್, ನೋ ಪ್ರಾಬ್ಲಮ್. ಏಜ್ ಇಸ್ ನಾಟ್ ಎ ಕಾಂಟ್ರಾಇಂಡಿಕೇಷನ್ ಫಾರ್ ಲ್ಯಾಪ್ರೋಸ್ಕೋಪಿ ಒಂದು. ಸೊ ನಾವು ಸ್ಟಾರ್ಟ್ ನಮ್ಮ ಹಾಸ್ಪಿಟಲ್ಲಿ ಏನು ಮಾಡ್ತೀವಿ ಅಂದರೆ ವಿಲ್ ಸ್ಟಾರ್ಟ್ ವಿತ್ ಎವ್ರಿ ಪೇಷಂಟ್ ಅಂದು ವಿ ವಿಲ್ ಪುಟ್ ಫಾರ್ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಓನ್ಲಿ. ಫ್ರಮ್ ದ ಪಾಸ್ಟ್ ಅರೌಂಡ್ 10-15 years ನಾವು ನಮ್ಮ ಹಾಸ್ಪಿಟಲಲ್ಲಿ ವಿ ವಿಲ್ ಡೂ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಆನ್ ಆಲ್ ಪೇಷಂಟ್ಸ್. ಬಟ್ ಸ್ವಲ್ಪ ಜನ ಪೇಷಂಟ್ಸಲ್ಲಿ ಏನಾಗುತ್ತಂದರೆ ಅಲ್ಲಿ ವಿ ವಿಲ್ ನಾಟ್ ಬಿ ಏಬಲ್ ಟು, ಅವಾಗ ಪಿತ್ತಕೋಶ ಅಲ್ಲಿ ಅಂಟ್ಕೊಂಡಿರುತ್ತೆ, ಬೇರೆ ಆರ್ಗನ್ಸಿಗೆ ಅಂಟ್ಕೊಂಡಿರುತ್ತೆ, ಒಮೆಂಟಮ್ ಅಂತ ಹೇಳ್ತೀವಿ, ಮತ್ತು ಸ್ಟಮಕ್ ಜಠರ ಅಂತ ಹೇಳ್ತೀವಿ, ಮತ್ತು ಡ್ಯುಯೋಡೆನಮ್ ಅಂಥೇಳಿ ಎಲ್ಲ ಅಂಟ್ಕೊಂಡು, ಮತ್ತು ಟ್ರಾನ್ಸ್ವರ್ಸ್ ಕೊಲನ್ ದೊಡ್ಡ ಕರಳು, ಅವಾಗೆಲ್ಲ ಅಂಟ್ಕೊಂಡಾಗ ಅದು ಫರ್ದರ್ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡೋದು ಸ್ವಲ್ಪ ಡಿಫಿಕಲ್ಟ್ ಆಗುತ್ತೆ. ಸೊ ಆವಾಗ ಏನು ಮಾಡ್ತೀವಿ ಅಂದರೆ ಲ್ಯಾಪ್ರೋಸ್ಕೋಪಿಗೆ ಇಟ್ ವಿಲ್ ಬಿ ಕನ್ವರ್ಟೆಡ್ ಟು ಓಪನ್ ಸರ್ಜರಿ. ಸೊ ಬಟ್ ವಿ ಟ್ರೈ ಮ್ಯಾಕ್ಸಿಮಲಿ ಅರೌಂಡ್ 90-95% ಆಫ್ ದ ಪೇಷಂಟ್ಸ್ನ ನಾವು ಲ್ಯಾಪ್ರೋಸ್ಕೋಪಿ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ.
ಬಟ್ ಅದು ಸ್ವಲ್ಪ ಪೇಷಂಟ್ಸ್ ಅಲ್ಲಿ ಏನಾಗಂದ್ರೆ 5-10% ಆಫ್ ದ ಪೇಷಂಟ್ಸ್ ಕನ್ವರ್ಟ್ ಆಗೋದು ಒಂದು ಚಾನ್ಸ್ ಇರುತ್ತೆ. ಸೊ ದೋಸ್ ಫಸ್ಟ್ ಲ್ಯಾಪ್ರೋಸ್ಕೋಪಿ ಇದು ಮಾಡಬೇಕಂದ್ರೆ ದೇ ಶುಡ್ ಬಿ ಫಿಟ್ ಫಾರ್ ಜನರಲ್ ಅನಸ್ಥೀಶಿಯಾ, ಒನ್ ಥಿಂಗ್. ಮತ್ತೆ ಅಂಡ್ ಲ್ಯಾಪ್ರೋಸ್ಕೋಪಿ ಕ್ಯಾನ್ ಬಿ ಡನ್ ಇನ್ ಆಲ್ ಏಜಸ್, ಯು ಕ್ಯಾನ್ ಡೂ ಇಟ್, ದರ್ ಇಸ್ ನೋ ಕಾಂಟ್ರಾ ಇಂಡಿಕೇಶನ್ ಫಾರ್ ಲ್ಯಾಪ್ರೋಸ್ಕೋಪಿ. ಮತ್ತು ಒಂದ್ ಅಲ್ಲಿ ಸರ್ಜಿಕಲ್ ಇಂಟ್ರೋ ಆಪರೇಟಿವ್ಲಿ ಫೈಂಡಿಂಗ್ ಅಂತ ಹೇಳ್ತೀವಿ, ಫೈಂಡಿಂಗ್ ನೋಡ್ಕೊಂಬಿಟ್ಟು ಲ್ಯಾಪ್ರೋಸ್ಕೋಪಿ ಕ್ಯಾನ್ ಗಟ್ ಕನ್ವರ್ಟೆಡ್ ಟು ಓಪನ್ ಸರ್ಜರಿ. ದಟ್ ಈಸ್ ಒನ್ ಮೋರ್ ಥಿಂಗ್. ಅದನ್ನು ಓಕೆ ಡಾಕ್ಟರ್, ಈಗ ಯಾವ ಪೇಷಂಟಲ್ಲಿ ಓಪನ್ ಸರ್ಜರಿ ಮಾಡಬೇಕಾಗುತ್ತೆ? ಓಪನ್ ಸರ್ಜರಿ ಈಗ ಮೊದಲೆಲ್ಲ ಓಪನ್ ಸರ್ಜರಿ ಮಾಡ್ತಾಯಿದ್ರು, ಈಗ ಕಳೆದ ಒಂದು 15-20 ವರ್ಷಗಳಿಂದ ಭಾರತದಲ್ಲೂ ಕೂಡ ಎಲ್ಲ ಕಡೆ ಎಲ್ಲ ಸೆಂಟರ್ಗಳಲ್ಲೂ ಕೂಡ ಮೆಜಾರಿಟಿ ಟರ್ಷರಿ ಸೆಂಟರ್ ಅಂತ ಹೇಳ್ತೀವಿ ಅಂದರೆ ಈಗ ಏನು ಕ್ಯಾಪಿಟಲ್ ಸಿಟೀಸ್ ಎಲ್ಲ ಇದೆ, ಈವನ್ ಪೆರಿಫೆರಿಸಲ್ಲಿ ಕೆಲವೊಂದು ಕಡೆಗಳಲ್ಲೆಲ್ಲ ಕೂಡ ಸೊ ಈ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತ ಮಾಡ್ತಾಯಿದ್ರು ಈಗ ಕಳೆದ 10-15 ವರ್ಷದಿಂದ. ಸೊ ಈ ಲ್ಯಾಪ್ರೋಸ್ಕೋಪಿನ ರಿಸಲ್ಟ್ಸ್ ಕೂಡ ಚೆನ್ನಾಗಿ ಇರೋದ್ರಿಂದ ಸೊ ಅದು ಪಾಪ್ಯುಲಾರಿಟಿ ಚೆನ್ನಾಗಿದೆ. ಸೊ ಎಲ್ಲ ಪೇಷಂಟ್ಸಲ್ಲೂ ಕೂಡ ಮಾಡ್ಬೋದು, ಬಟ್ ಕೆಲವೊಂದು ಪೇಷಂಟ್ಸ್ಗಳಲ್ಲಿ ಏನಾಗುತ್ತೆ ಅಂದರೆ ಸೊ ಈಗ ಪದೇ ಪದೇ ಇನ್ಫೆಕ್ಷನ್ ಆಗಿರುತ್ತೆ ಮೊದಲು ಹೇಳಿದ ಹಾಗೆ. ಸೊ ಆ ಇನ್ಫೆಕ್ಷನ್ ಆಗಿರೋದ್ರಿಂದ ಪಿತ್ತಕೋಶ ಅದರ ಪಕ್ಕದ ಇದು ಕರಳಿಗೆ ಮತ್ತು ಪಿತ್ತಕೋಶದ ಬಳ್ಳಿಗೆ ಲಿವರಿಗೆ ತುಂಬಾ ಅಂಟ್ಕೊಂಬಿಟ್ಟಿರುತ್ತೆ. ಸೊ ಆ ಸಂದರ್ಭದಲ್ಲಿ ಲ್ಯಾಪ್ರೋಸ್ಕೋಪಿಯಲ್ಲಿ ಬಿಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಇದು ಲ್ಯಾಪ್ರೋಸ್ಕೋಪಿಯಲ್ಲಿ ನಾವು ಮಾನಿಟರ್ ಅಂತ ಇರುತ್ತೆ, ಮಾನಿಟರಲ್ಲಿ ನೋಡ್ಕೊಳ್ತಾ ಮಾಡ್ತಾ ಇರ್ತೇವೆ. ಸೊ ಆಗ ಅದನ್ನ ಬಿಡಿಸ್ಲಿಕ್ಕೆ ಕಷ್ಟ ಆಗುತ್ತೆ. ಸೊ ಆ ಕರಡನ್ನು ಬಿಡಿಸೋಕ್ಕಾಗಲಿ ಅಥವಾ ಪಿತ್ತಕೋಶ ಬಳ್ಳಿಯಿಂದ ಸಪ್ರೇಟ್ ಮಾಡೋದಾಗಲಿ ಲಿವರಿಂದ ಸಪ್ರೇಟ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಆ ಸಂದರ್ಭದಲ್ಲಿ. ಸೊ ಓಪನ್ ಸರ್ಜರಿನ ಮೊದಲೇ ಪ್ಲ್ಯಾನ್ ಮಾಡಿ ಓಪನ್ ಸರ್ಜರಿ ಮಾಡ್ಬೋದು, ಅಥವಾ ಲ್ಯಾಪ್ರೋಸ್ಕೋಪಿಕಲಿ ಒಮ್ಮೆ ನೋಡ್ತಾ ಕಷ್ಟ ಆದಾಗ ಸೊ ಓಪನ್ ಅಂತ ಕನ್ವರ್ಟ್ ಅಂತ ಮಾಡ್ಬೋದು ಆಗ್ತದೆ. ಓಕೆ ಸರ್, ಈಗ ಓಪನ್ ಸರ್ಜರಿ ಮಾಡಿ ಈಗ ಯಾವುದೇ ಸರ್ಜರಿ ಮಾಡಿದ ವ್ಯಕ್ತಿ ಎಷ್ಟು ಸಮಯದ ನಂತರ ಡಿಸ್ಚಾರ್ಜ್ ಆಗಿ ಮನೆಗೆ ಹೋಗ್ಬೋದು? ಲ್ಯಾಪ್ರೋಸ್ಕೋಪಿ ಮಾಡಿದ್ರೆ ಏನಾಗತ್ತಂದ್ರೆ ಸ್ಮಾಲ್ ಹೋಲ್ಸ್ ಏನು ಮಾಡಿರ್ತೀವಲ್ಲ, ಸೊ ಅದು ಅವರಿಗೆ ಲ್ಯಾಪ್ರೋಸ್ಕೋಪಿ ಮಾಡಿದ ಮೇಲೆ ಆಪರೇಷನ್ ಮಾಡಿದ ಮೇಲೆ ಅವರಿಗೆ ಪೇನ್ ಕೂಡ ಕಡಿಮೆ ಇರುತ್ತೆ. ಸೊ ಅವರು ವಿತಿನ್ ವೆಸ್ಟರ್ನ್ ಕಂಟ್ರೀಸಲ್ಲಿ ಏನು ಮಾಡ್ತಾರೆ ಅಂದರೆ ಅದನ್ನು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಏನು ನಾವು ಕೀ ಹೋಲ್ ಸರ್ಜರಿ ಮಾಡ್ತೀವಲ್ಲ, ಇಟ್ ಈಸ್ ಡನ್ ಆ್ಯಸ್ ಎ ಡೇ ಕೇರ್ ಪ್ರೊಸೀಜರ್. ಸೊ ಸೇಮ್ ಡೇ ಮಾರ್ನಿಂಗ್ ಅಡ್ಮಿಟ್ ಆಗ್ತಾರೆ, ಸರ್ಜರಿ ಆಗುತ್ತೆ, ಸೇಮ್ ಡೇ ದೇ ಗೋ ಹೋಮ್. ಬಟ್ ಇಲ್ಲಿ ಯೂಶ್ವಲಿ ವಿತಿನ್ ನಮ್ಮದು ಇಂಡಿಯನ್ ಮೆಂಟಾಲಿಟಿಯಲ್ಲಿ ಅದೆಲ್ಲ ಎಕ್ಸೆಪ್ಟ್ ಆಗಲ್ಲ. ಸರ್ಜರಿ ಅಂದರೆ ವಿ ವಿಲ್ ಹ್ಯಾವ್ ಟು ಸ್ಟೇ ಫಾರ್ ಅಟ್ ಲೀಸ್ಟ್ ಮಿನಿಮಮ್ 2 ಡೇಸ್. ಬಟ್ ನೆಕ್ಸ್ಟ್ ಡೇ ಮತ್ತು ಸೆಕೆಂಡ್ ಡೇ ಆಫ್ ದ ಆಪ್ರೇಷನ್ ಪೇಷಂಟ್ ಎಲ್ಲ ಮನೆಗೆ ಹೋಗ್ಬೋದು. ಯಾಕಂದರೆ ಲ್ಯಾಪ್ರೋಸ್ಕೋಪಿಯಲ್ಲಿ ಇದು ನೋವೆಲ್ಲ ತುಂಬ ಕಡಿಮೆ ಇರುತ್ತೆ, ಪೇಷಂಟ್ ರಿಕವರಿ ತುಂಬ ಫಾಸ್ಟ್ ಆಗುತ್ತೆ. ಸೊ ಆಪ್ರೇಷನ್ ಆದ ಫಸ್ಟ್ ಡೇ ಇಲ್ಲಾಂದರೆ ಸೆಕೆಂಡ್ ಡೇ ಕೂಡ ಪೇಷಂಟ್ ಮನೆಗೆ ಹೋಗ್ಬೋದು. ಇದು ಇನ್ ಕಂಪ್ಯಾರಿಸನ್ ಲ್ಯಾಪ್ರೋಸ್ಕೋಪಿಗೆ ನಾವು ಓಪನ್ ಸರ್ಜರಿ ಮಾಡಿದರೆ ದ ಸೈಜ್ ಆಫ್ ದ ಇನ್ಸಿಷನ್ ದೊಡ್ಡದಿರುತ್ತೆ, ಇಟ್ಸ್ ಅರೌಂಡ್ 6-8 ಸೆಂಟಿಮೀಟರ್ ಇನ್ಸಿಷನ್. ಸೊ ಹಾಗಾಗಿ ನೋವು ಕೂಡ ಪೇಷಂಟಿಗೆ ಸ್ವಲ್ಪ ಜಾಸ್ತಿ ಇರುತ್ತೆ, ಅಲ್ಲಿ ಇನ್ಫೆಕ್ಷನ್ ಆಗೋದು ಚಾನ್ಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅದು ಪೇಷಂಟ್ ಡಿಸ್ಚಾರ್ಜ್ ಆಗೋ ಟೈಮ್ ಅರೌಂಡ್ 5-7 ಡೇಸ್, ಆಪರೇಷನ್ ಆದ ಮೇಲೆ ಕೂಡ 5-7 ಡೇಸ್. ಸೊ ಲ್ಯಾಪ್ರೋಸ್ಕೋಪಿ ಒನ್ ಈಸ್ ಒನ್ ಸುಪೀರಿಯರ್ ಟು ನಾರ್ಮಲ್ ಓಪನ್ ಸರ್ಜರಿ ಅಂತ ಹೇಳ್ಬೋದು ನೀವು. ಮತ್ತು ಲ್ಯಾಪ್ರೋಸ್ಕೋಪಿಕಲಿ ರಿಕವರಿ ಕೂಡ ತುಂಬ ಬೇಗ ಆಗುತ್ತೆ, ಸೊ ಬೇಗ ಮನೆಗೆ ಹೋಗ್ತಾರೆ. ಸೊ ಇನ್ ಕಾಂಟ್ರಾಸ್ಟ್ ಸ್ವಲ್ಪ ಕಾಸ್ಟ್ ಆಲ್ಸೋ ಫಾರ್ ಲ್ಯಾಪ್ರೋಸ್ಕೋಪಿ ಇಸ್ ಲಿಟಲ್ ಮೋರ್. ಓಕೆ ಡಾಕ್ಟರ್, ಈಗ ಆಪರೇಷನ್ ಮಾಡೋಕ್ಕಿಂತ ಮುಂಚೆ ಯಾವ ರೀತಿಯ ಟೆಸ್ಟ್ ಮಾಡಬೇಕಾಗುತ್ತೆ ಪೇಷಂಟಿಗೆ ಆಪರೇಷನ್ಗೆ ಮುಂಚೆ? ಲ್ಯಾಪ್ರೋಸ್ಕೋಪಿ ಆಗಲಿ ಈಗ ಓಪನ್ ಸರ್ಜರಿ ಆಗಲಿ ಅದಕ್ಕೂ ಎರಡಕ್ಕೂ ಬೇರೆ ಬೇರೆ ರೀತಿಯ ಟೆಸ್ಟ್ ಇದೆಯಾ ಅಲ್ಲ ಸೇಮ್ ಟೆಸ್ಟ್ ಮಾಡ್ತೀರಾ? ಮೊದಲನೇದಾಗಿ ಪಿತ್ತಕೋಶದ ಲಕ್ಷಣಗಳು ಬಂದಾಗ ಪಿತ್ತಕೋಶದಲ್ಲಿ ಕಲ್ಲಿದೆಯಾ ಅಂತ ನೋಡ್ಕೊಳ್ಳಿಕ್ಕೆ ಅಲ್ಟ್ರಾಸೌಂಡ್ ಹೊಟ್ಟೆದು ಸ್ಕ್ಯಾನಿಂಗ್ ಮಾಡಬೇಕು ಅಂತ ಹೇಳಿದೆ. ಸೊ ಹೊಟ್ಟೆದು ಸ್ಕ್ಯಾನಿಂಗ್ ಮಾಡಬೇಕಾಗುತ್ತೆ, ಅದು ಕನ್ಫರ್ಮ್ ಮಾಡ್ಕೊಬೇಕಾಗುತ್ತೆ ಪಿತ್ತಕೋಶದಲ್ಲಿ ಕಲ್ಲುಗಳು ಎಷ್ಟಿದೆ ಅಂತಂದು. ಸೊ ಒಂದು ರಫ್ ಅಂದರೆ ಹಲವಾರು ಕಲ್ಲುಗಳು ಅಂತ ಒಂದು ರಿಪೋರ್ಟ್ ಕೊಡ್ಬೋದು ಅವರು ಸ್ಕ್ಯಾನಿಂಗ್ ಮಾಡಿಬಿಟ್ಟು. ಸೊ ಒಂದು ಮತ್ತು ಆ ಕಲ್ಲುಗಳು ಬರೀ ಪಿತ್ತಕೋಶದಲ್ಲೇ ಇದೆಯೋ ಅಥವಾ ಪಿತ್ತಕೋಶದ ಬಳ್ಳಿಯಲ್ಲಿದೆಯೋ ಅಂತ ನೋಡ್ಕೊಬೇಕಾಗುತ್ತೆ. ಹಾಗೇನ ಬಳ್ಳಿಯಲ್ಲೂ ಇದೆ ಅಂತಂದಾಗ ಅದಕ್ಕೆ ಮತ್ತೆ ಮುಂದೆ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಅಲ್ಲದೆ ಕಂಪ್ಯೂಟರ್ ಟೊಮೊಗ್ರಫಿ ಅಂತ ಸ್ಕ್ಯಾನಿಂಗ್ ಬೇಕಾಗ್ಬೋದು ಅಥವಾ MRI ಸ್ಕ್ಯಾನ್ ಅಂತ ಹೇಳ್ತಾರೆ, MRCP ಅಂತ ಹೇಳ್ತೀವಿ ಅದಕ್ಕೆ. ಸೊ ಆ ಥರ ಸ್ಕ್ಯಾನಿಂಗ್ ಎಲ್ಲ ಮಾಡಿ ಕನ್ಫರ್ಮ್ ಮಾಡ್ಕೊಬೇಕಾಗ. ಅದಲ್ಲದೆ ರಕ್ತ ಪರೀಕ್ಷೆ ಮಾಡಬೇಕಾಗುತ್ತೆ, ರಕ್ತ ಪರೀಕ್ಷೆದಲ್ಲಿ ಏನಾದ್ರು ಇನ್ಫೆಕ್ಷನ್ ಇದ್ದರೆ ಏರುಪೇರಿರುತ್ತೆ, ಬಿಳಿ ರಕ್ತ ಕಣಗಳು ಅಂತ ಹೇಳ್ತೀವಿ, ಆ ಬಿಳಿ ರಕ್ತ ಕಣಗಳು ಜಾಸ್ತಿ ಆಗಿರುತ್ತೆ ರಕ್ತದಲ್ಲಿ ಏನಾದ್ರು ಇನ್ಫೆಕ್ಷನ್ ಇದ್ದಾಗಲಿ. ಮತ್ತು ಲಿವರ್ ಫಂಕ್ಷನ್ ಟೆಸ್ಟ್ ಅಂತ ಹೇಳ್ತೀವಿ, ಯಕೃತ್ತಿನ ಕಾರ್ಯಗಳು ಅದರಲ್ಲಿ ಏರುಪೇರು ಆಗಿರೋ ಚಾನ್ಸಸ್ ಇರುತ್ತೆ, ನಾರ್ಮಲ್ ಇರ್ಬೋದು ಅಥವಾ ಏರುಪೇರು ಆಗಿರ್ಬೋದು ಯಕೃತ್ತಿನ ಕಾರ್ಯಗಳಲ್ಲಿ, ಅದನ್ನ ನೋಡ್ಕೊಬೇಕಾಗತ್ತೆ. ಮತ್ತು ಕೆಲವೊಂದು ಎನ್ಸೈಮ್ಸ್ ಕಿಣ್ವಗಳು ಅಂತ ಹೇಳ್ತೀವಿ, ಲಿವರಿಂದ ಯಕೃತಿ ಏನು ಉತ್ಪತ್ತಿ ಮಾಡುತ್ತೆ ಕಿಣ್ವಗಳು, ಸೊ ಅವುಗಳಲ್ಲಿ ನಾರ್ಮಲ್ ಇದೆಯಾ ಎನ್ಸೈಮ್ಸು ಅಥವಾ ಏನಾದರೂ ಅಬ್ನಾರ್ಮಲಿಟಿ ಇದೆಯಾ ಅಂತಂದು ಏರುಪೇರು ಇದೆಯಾ ಅಂತ ನೋಡ್ಕೊಬೇಕಾಗುತ್ತೆ. ಇವು ಜನರಲ್ ಆಗಿ ಸೊ ಪಿತ್ತಕೋಶದ ಕಲ್ಲುಗಳಿಗೆ ಕಂಡುಹಿಡಿಯಲಿಕ್ಕೆ ಮತ್ತು ಈ ಸ್ಟೇಟಸ್ ಏನಿದೆ ಅಂತ ನೋಡ್ಕೊಳ್ಳಿಕ್ಕೆ ಮಾಡುವಂಥ ಟೆಸ್ಟ್ಗಳು. ಇದಲ್ಲದೆ
ಜನರಲ್ ಆಗಿ ಯಾವುದೇ ಶಸ್ತ್ರಚಿಕಿತ್ಸೆಗೆ ಒಳಪಡಿಸುವ ಮುಂಚೆ ಪೇಷಂಟ್ ಫಿಟ್ ಇದರ ಮಾಡ್ಬೋದು, ಅವರಿಗೆ ಎಲ್ಲ ಅಂಗಗಳು ದೇಹದಲ್ಲಿ ಸರಿಯಾಗಿ ಕೆಲಸ ಮಾಡ್ತಿದೆಯೋ ಇಲ್ಲೋ ಅಂತ ನೋಡ್ಬೇಕಾಗತ್ತೆ. ಹೃದಯವಾಗಲಿ, ಹಾರ್ಟ್ ಟೆಸ್ಟ್ಗಳು, ಇಕೋ ಸ್ಕ್ಯಾನಿಂಗ್ ಅಂತ ECG ಅಂತೆಲ್ಲ ಮಾಡ್ತೀವಿ. ಸೊ ಮತ್ತೆ ಲಂಗ್ಸ್ ಅಂತ ಹೇಳ್ತೀವಿ, ಶ್ವಾಸಕೋಶ, ಅದರ ಕಾರ್ಯ ಕರೆಕ್ಟ್ ಆಗಿದೆಯೋ ಇಲ್ಲೋ, ಮತ್ತೆ ಕಿಡ್ನಿ ಅಂತ ಹೇಳ್ತೀವಿ, ಸೊ ಮೂತ್ರಪಿಂಡದ ಕಾರ್ಯಗಳು ಕರೆಕ್ಟ್ ನಡೀತಾ ಇದೆಯೋ ಇಲ್ಲೋ ಅಂತಂದು ಆ ಬ್ಲಡ್ ಟೆಸ್ಟ್ ಮುಖಾಂತರ ಎಲ್ಲ ಇದು ದೇಹದಲ್ಲಿರುವ ಸಕಲ ಅಂಗಗಳ ಕಾರ್ಯಗಳನ್ನು ನೋಡ್ತೇವೆ. ಓಕೆ ಡಾಕ್ಟರ್, ಈಗ ಒಂದು ಕೆಲವು ಪೇಷಂಟ್ಸಿಗೂ ಸ್ವಲ್ಪ ಡೌಟ್ ಇರುತ್ತೆ, ಯಾಕಂದರೆ ಅವರು ಆಲ್ರೆಡಿ ಅವರು ಒಂದು ಸ್ಕ್ಯಾನ್ ಮಾಡಿರ್ತಾರೆ, ಮತ್ತೆ ಅವರು ಸ್ವಲ್ಪ ಗ್ಯಾಪ್ ಬಿಟ್ಟ ನಂತರ ಮತ್ತೆ ಅವರಿಗೆ ಆಪರೇಷನ್ ಮಾಡೋ ಸಿಚುವೇಶನ್ ಬಂದಾಗ ಪುನಃ ಅವರು ಸ್ಕ್ಯಾನ್ ಮಾಡಬೇಕಾಗುತ್ತಾ? ಓಕೆ, ಅದು ಏನಾಗತ್ತಂದರೆ ಸ್ವಲ್ಪ ಏನೋ ಗ್ಯಾಪ್ ಏನು ಬಿಟ್ಟಿರ್ತಾರೆ, ದಿ ಮ್ಯಾಟ್ ಆಫ್ ಗ್ಯಾಫ್ಟ್ ಗ್ಯಾಪ್ ಫಾರ್ 6 ಮಂತ್ಸ್, ಇಲ್ಲಾಂದರೆ ಅವ್ರಿಗೆ 1 ಇಯರ್ ಅದು ಗ್ಯಾಪ್ ಬಿಟ್ಟಿರ್ಬೋದು. ಸೊ ಬಿಫೋರ್ ಸರ್ಜರಿ ಮತ್ತೆ ಇನ್ನೊಂದು ಸರಿ ನಾವು ರಿಪೀಟ್ ಮಾಡ್ತೀವಿ ಅಲ್ಟ್ರಾಸೌಂಡ್ ಸ್ಕ್ಯಾನ್. ಅದು ಯಾಕಂದರೆ ಅದು ಪಿತ್ತದಲ್ಲಿ ಏನು ಸ್ಟೋನ್ ಇರುತ್ತೋ ಅದು ಸ್ಟೋನು ಪಿತ್ತ ಬಳ್ಳಿಗೆ ಮೈಗ್ರೇಟ್ ಆಗಿರ್ಬೋದು. ಸೊ ಅದನ್ನು ಕಂಡುಹಿಡಿಯೋಕ್ಕೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡ್ತೀವಿ ನಾವು. ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ಏನು ನಮಗೇನು ಗೊತ್ತಾಗತ್ತಂದರೆ, ಮುಂಚೆ ನವೀನ್ ಹೇಳಿದರು ಏನು ಇನ್ವೆಸ್ಟಿಗೇಷನ್ ಅಂತೇಳಿ, ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ಎಷ್ಟು ಸ್ಟೋನ್ಸ್ ಇದೆ, ಸಿಂಗಲ್ ಸ್ಟೋನ್ ಇದೆಯಾ ಇಲ್ಲ ಮಲ್ಟಿಪಲ್ ಸ್ಟೋನ್ ಇದೆಯಾ ಅದು ಗೊತ್ತಾಗತ್ತೆ. ಸ್ಟೋನ್ ಗಾಲ್ ಬ್ಲ್ಯಾಡ್ರಲ್ಲಿ ಇದೆಯಾ ಇಲ್ಲ ಪಿತ್ತ ನಾಳಲ್ಲಿದೆಯಾ ಅದು ಕೂಡ ಗೊತ್ತಾಗುತ್ತೆ. ಸ್ಟೋನ್ ಗಾಲ್ ಬ್ಲ್ಯಾಡರ್ ಇದೆಯಾ ಇಲ್ಲ CBD ಅಂತೇಳಿ ಪಿತ್ತನಾಳ, ಅಲ್ಲಿ ಕೂಡ ಗೊತ್ತಾಗತ್ತೆ. ಅಲ್ಲಿ ಥರ್ಡ್ ಥಿಂಗ್ ಏನು ಗೊತ್ತಾಗತ್ತೆ ಅಂದರೆ, ಅಲ್ಟ್ರಾಸೌಂಡಲ್ಲಿ ಗಾಲ್ ಬ್ಲ್ಯಾಡರ್ ವಾಲ್ ಥಿಕ್ನೆಸ್ ಗೊತ್ತಾಗತ್ತೆ. ಅದು ಇನ್ಫೆಕ್ಷನ್ ಸಿಂಗಲ್ ಟೈಮ್ ಆಗಿದೆಯೋ ಪದೇ ಪದೇ ಆಗಿದೆಯೋ ಅಂಥೇಳಿ ಕೂಡ ಅದು ಗಾಲ್ ಬ್ಲ್ಯಾಡರ್ ವಾಲ್ ಥಿಕ್ನೆಸ್ಸಿಂದ ನಮಗೆ ಗೊತ್ತಾಗತ್ತೆ. ಮತ್ತು ಬೇರೆದಲ್ಲಿ ಇನ್ಫ್ಲಮೇಷನ್ ಆಗಿದ್ದರೆ ಅಲ್ಲಿ ಪೆರಿಕೋಲಿಸಿಸ್ಟಿಕ್ ಫ್ಲೂಯಿಡ್ ಅಂತ ಹೇಳ್ತೀವಿ, ಅದು ಕೂಡ ಎಲ್ಲ ನಮಗೆ ಅದರಲ್ಲಿ ಗೊತ್ತಾಗತ್ತೆ. ಬಟ್ ಬಿಫೋರ್ ದ ಸರ್ಜರಿ ಇದೆಲ್ಲ ಅಲ್ಟ್ರಾಸೌಂಡ್ ಮಿನಿಮಮ್ ಇನ್ವೆಸ್ಟಿಗೇಷನ್ ಸ್ಕ್ಯಾನ್, ಮಿನಿಮಮ್ ಒಂದು ಅಲ್ಟ್ರಾಸೌಂಡ್ ಮಾಡಿದರೆ ನಮಗೆ ಪಿತ್ತ ಬಳ್ಳಿಯಲ್ಲಿ ಇದೆಯೋ ಇಲ್ಲ ಅಂಥೇಳಿ ಅದು ಕಂಡುಹಿಡಿಯೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಪಿತ್ತ ಬಳ್ಳಿಯಲ್ಲಿದ್ದರೆ ಫಸ್ಟ್ ಪಿತ್ತ ಬಳ್ಳಿದ ಸ್ಟೋನನ್ನೆಲ್ಲ ಕ್ಲಿಯರ್ ಮಾಡಬೇಕಾಗತ್ತೆ. ಓಕೆ, ದೆನ್ ಆಮೇಲೆ ಸರ್ಜರಿ ಮಾಡಬೇಕಾಗತ್ತೆ. ದಟ್ ಈಸ್ ಒನ್ ಥಿಂಗ್. ಮತ್ತೇನಂದರೆ ಇದು ಅಲಾಂಗ್ ವಿತ್ ಅನ್ ಅಲ್ಟ್ರಾಸೌಂಡ್ ಮಿನಿಮಮ್ ಇನ್ನೊಂದು ಏನು ಟೆಸ್ಟ್ ಮಾಡ್ತೀವಿ ಏನು, ಇವಾಗ ನವೀನ್ ಹೇಳಿದರು ಲಿವರ್ ಫಂಕ್ಷನ್ ಟೆಸ್ಟ್ ಅಂತ ಹೇಳಿದರು. ಲಿವರ್ ಫಂಕ್ಷನ್ ಟೆಸ್ಟ್ ಏನಾದರೂ ಇಂಪೇರ್ ಆಗಿದ್ರೆ, ಅದರಲ್ಲಿ ಲಿವರ್ ಫಂಕ್ಷನ್ ಟೆಸ್ಟಲ್ಲಿ ಸ್ಪೆಸಿಫಿಕ್ಲಿ ನಾವು ಅಲ್ಕಲೈನ್ ಫಾಸ್ಫಿಡೇಸ್ ಅಂತ ನೋಡ್ತೀವಿ. ALP ಇದು ಎಲಿವೇಟೆಡ್ ಆಗಿದ್ದರೆ, ಸೊ ಪಿತ್ತ ಬಳ್ಳಿಯದ್ದು ಸ್ಟೋನ್ ಅಲ್ಲಿ ಪಿತ್ತಕೋಶದಿಂದ ಪಿತ್ತ ಬಳ್ಳಿಗೆ ಬಂದಿದೆ ಅಂಥೇಳಿ ಅದು ನಮಗೊಂದು ಸಸ್ಪಿಷನ್. ಸೊ ಆವಾಗ ಫಸ್ಟ್ ಇದನ್ನು ಸ್ಕ್ರೀನ್ ಮಾಡಿ ಪಿತ್ತ ಬಳ್ಳಿದ ಏನು ಸ್ಟೋನ್ ಇದೆ ಅದನ್ನು ಕ್ಲಿಯರ್ ಮಾಡಿ ಆಮೇಲೆ ಆಪ್ರೇಷನ್ ಮಾಡಬೇಕಾಗತ್ತೆ. ಸೊ ಆಫ್ಟರ್ ಒಂದು 5 to 6 ಮಂತ್ಸ್ ಇಲ್ಲಾಂದರೆ 1 ಇಯರ್ ಆದಮೇಲೆ ಕೂಡ ಪೇಷಂಟ್ಸ್ ಸರ್ಜರಿಗೆ ಬರ್ತಾ ಇದ್ದಾರೆ ಅಂದರೆ ಮಿನಿಮಮ್ ಅಟ್ಲೀಸ್ಟ್ ಇದು ಒಂದು ಅಲ್ಟ್ರಾಸೌಂಡ್ ಮಾಡಬೇಕು, ಮತ್ತು ಇನ್ನೊಂದು ಏನಂದರೆ ಒಂದು ಲಿವರ್ ಫಂಕ್ಷನ್ ಟೆಸ್ಟ್ ಒಂದು ಅಟ್ಲೀಸ್ಟ್ ಮಾಡಿ ನೋಡಿದರೆ ವಿ ಕ್ಯಾನ್ ಟೇಕ್ ಅಪ್ ಫಾರ್ ಸರ್ಜರಿ. ಸೊ ಅದು ಪ್ರಾಬ್ಲಮ್ ಇದೆಯಾ ಇಲ್ಲ ಅಂಥೇಳಿ ಅದರಲ್ಲಿ ಗೊತ್ತಾಗತ್ತೆ. ಸೊ ಪ್ರಾಬ್ಲಮ್ ಇದ್ದರೆ ಅಂದರೆ ಫಸ್ಟ್ ಟ್ರೀಟ್ ದ ಸ್ಟೋನ್ ಇನ್ ದ CBD, ಆಮೇಲೆ ಪಿತ್ತ ಸ್ಟೋನ್ ಏನಿದೆ ಪಿತ್ತಕೋಶದಲ್ಲಿದೆ ಅದನ್ನು ಟ್ರೀಟ್ ಮಾಡಬೇಕಾಗತ್ತೆ. ಓಕೆ ಡಾಕ್ಟರ್, ಡಾಕ್ಟರ್ ಅಫ್ರೋಜ್ ಖಾನ್ ಹಾಗೂ ಡಾಕ್ಟರ್ ನವೀನ್ ತಾವು ಪಿತ್ತಕೋಶದ ಸಮಸ್ಯೆ ಕುರಿತು ಸಾಕಷ್ಟು ಮಾಹಿತಿ ನೀಡಿದ್ರೆ ತಮಗೆ ಧನ್ಯವಾದಗಳು. ಥ್ಯಾಂಕ್ ಯು. ಪಿತ್ತಕೋಶದ ಸಮಸ್ಯೆಗಳು ಅದು ನಿರ್ಲಕ್ಷ್ಯ ಮಾಡುವಂಥದ್ದಲ್ಲ, ಅಂಥ ಸಮಸ್ಯೆಗಳೇನಾದರೂ ನಿಮಗೆ ಇದ್ದರೆ ಸೂಕ್ತ ಡಾಕ್ಟ್ರಿಗೆ ಹೋಗಿ ಭೇಟಿ ನೀಡಿ ಅಂತ ಹೇಳಿಕೊಳ್ಳುತ್ತಾ ಇಂದಿನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ದೈಜಿ ವರ್ಲ್ಡ್.